Hello, yes, good afternoon. Good afternoon to one and all. Welcome back to the session. So, yesterday we discussed about logic gates, all right? Today in this class, we'll move on. One more new concept, a new topic, that is object-oriented programming concepts. Okay, so this is very important and interesting topic we will going to discuss today. Okay, and object-oriented programming language is very important topic for your syllabus point of view. Okay, ಈ ಒಂದು ವರ್ಷದ ಸೆಕೆಂಡ್ ಪಿ ಯು ಸಿ ಒಂದು ಸಿಲೆಬಸ್ ನಮ್ ಇಂಪಾರ್ಟೆಂಟ್ ನೋಡೋದಾದ್ರೆ ಸೊ ಅದರಲ್ಲಿ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಾನ್ಸೆಪ್ಟ್ಸ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ಸ್. ಓಕೆ, ಸೊ ದ್ಯಾಟ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್, ವಿ ಹ್ಯಾವ್ ಟು ಗೋ ಥ್ರೂ ದ ಬೇಸಿಕ್ ಬೇಸಿಕ್ ಇನ್ಫಾರ್ಮೇಶನ್ ಅಬೌಟ್ ಆರ್ ಬೇಸಿಕ್ ಪ್ಲಾಟ್ಫಾರ್ಮ್ ಅಬೌಟ್ ಯುನೋ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಓಕೆ ಓಕೆ, ಸೊ ಬಿಫೋರ್ ಗೋಯಿಂಗ್ ಟು ಸ್ಟಾರ್ಟ್ ಟುಡೇ ಸೆಷನ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಕಾನ್ಸೆಪ್ಟ್ ಆರ್ ಓಪ್ಸ್ ಕಾನ್ಸೆಪ್ಟ್ಸ್ ಅಂತ ಹೇಳ್ತೀವಿ, OOPS ಓಪ್ಸ್ ಕಾನ್ಸೆಪ್ಟ್. ಸೊ ನಿನ್ನೆ ಕ್ಲಾಸ್ ನಲ್ಲಿ ನಾವು ಏನ್ ಮಾಡಿದ್ವಿ ಅನ್ನೋದನ್ನ ಒಂದ್ಸಾರಿ ರೀಕಾಲ್ ಮಾಡ್ಕೊಳ್ಳೋಣ. ಸೊ ನಿನ್ನೆ ಕ್ಲಾಸ್ ನಲ್ಲಿ ನಾವು ಲಾಜಿಕ್ ಗೇಟ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಲಾಜಿಕ್ ಗೇಟ್ಸ್ ಆರ್ ದ ವೆರಿ ಇಂಪಾರ್ಟೆಂಟ್ ಅಂಡ್ ಯುನೋ ಬಿಲ್ಡಿಂಗ್ ಬ್ಲಾಕ್ಸ್ ಆಫ್ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಸ್ ಅಂತ ಹೇಳಿದ್ವಿ. ಹಾಗೆ ವಿ ಹ್ಯಾವ್ ಅ ಡಿಫ್ರೆಂಟ್ ಟೈಪ್ಸ್ ಆಫ್ ಲಾಜಿಕ್ ಗೇಟ್ಸ್ ಅಂಡ್ ವಿ ಡಿಸ್ಕಸ್ ಅಬೌಟ್ 7 ಟೈಪ್ ಆಫ್ ಲಾಜಿಕ್ ಗೇಟ್ಸ್ ಲೈಕ್ ಅಂಡ್ ಆರ್ ನಾಟ್, ನ್ಯಾಂಡ್, ನಾಟ್, ಎಕ್ಸ್ ಆರ್, ಎಕ್ಸ್ ನಾಟ್, ರೈಟ್. ಸೊ ಟೋಟಲ್ ಆಗಿ 7 ಒಂದು ಬೇಸಿಕ್ ಗೇಟ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರ ಫೀಚರ್ಸ್ ನ ನೋಡಿದ್ವಿ, ಅದರ ಲಾಜಿಕ್ ಸಿಂಬಲ್ ಬರೆಯೋದು ಹೇಗೆ ಅಂಡ್ ಸೊ ಅದರ ಟ್ರೂತ್ ಟೇಬಲ್ ಬರೆಯೋದು ಹೇಗೆ. ಸೊ ಎಲ್ಲ ಒಂದು ಫೀಚರ್ಸ್ ನ ಬಗ್ಗೆ ಕೂಡ, ಹಾಗೆ ಕ್ಯಾರೆಕ್ಟರಿಸ್ಟಿಕ್ಸ್ ನ ಬಗ್ಗೆ ಕೂಡ ನಾವು ನಿನ್ನೆ ಕ್ಲಾಸ್ ನಲ್ಲಿ ಡಿಸ್ಕಸ್ ಮಾಡಿದ್ವಿ. ವೆಲ್, ಸೊ ಬಿಫೋರ್ ಗೋಯಿಂಗ್ ಟು ಸ್ಟಾರ್ಟ್ ಟುಡೇ ಸೆಷನ್, ದಟ್ ಇಸ್ ಓಪ್ಸ್ ಕಾನ್ಸೆಪ್ಟ್ ಅಂತ ಏನು ಹೇಳಿದೆ, ಅದಕ್ಕೆ ಮುಂಚೆ ನಮಗೆ ಒಂದು ವಿಡಿಯೋ ಇದೆ. ಏನು, ಯಾವ್ದ್ರ ಬಗ್ಗೆ ಅಂದ್ರೆ ಲಾಜಿಕ್ ಗೇಟ್ಸ್ ಬಗ್ಗೆನೆ ಒಂದು ವಿಡಿಯೋ ಇದೆ. ಆ ವಿಡಿಯೋನ ನೋಡ್ಕೊಂಡು ಬನ್ನಿ, ಅಥವಾ ಆ ವಿಡಿಯೋನ ಒಂದ್ಸಾರಿ ನೋಡ್ಬಿಡೋಣ. ಓಕೆ, ಐ ವಿಲ್ ಜಸ್ಟ್ ಶೇರ್ ದಟ್ ವಿಡಿಯೋ. ಎಸ್. Hi, I'm Lalit Vasist and you are watching Engineering Made Easy. In this video, we will learn how to solve this kind of circuits. We want to find here the output of this given circuit. The output is denoted by Y here. As you can see here that this circuit is not very difficult, but the purpose of solving this logic circuit is not to just solve it, but to explain you how to approach this kind of circuits that have some kind of symmetry. For example, here you see we have three XNOR gates, and these two XNOR gates at the input side are having symmetry. Okay, the same input A, B bar, A and B bar are applied to both of these XNOR gates. So if you do not observe the symmetry in the circuit, then you may solve this circuit by following the wrong approach, like A XNOR B bar and A XNOR B bar and again this XNOR of these two. Here I have actually a simple single logic gate, but suppose here we have a complex logic circuit network, and here also I have the symmetrical complex logic gates, then the output of both of these will be same. So first of all, see if there is any kind of symmetry in the circuit, then start to solve this. Because in many problems, the main purpose is not just to solve the circuit from scratch, but to observe the symmetry, and you can solve the problem without using any pen paper. So look at this. The wrong approach for this would have been to simply XNOR these two inputs and obtain the two outputs and use these two outputs as the input to this XNOR gate. But here, if you see any kind of symmetry,
Then you may simply write here that suppose the output here is x1, and since it is identical, same XNOR gate and same A and B bar inputs, so output will be x1 here. So you see, if I am applying same input, okay, to this XNOR gate, then output is 1, because how I represent XNOR, if I have two inputs A and B, so how do we represent the XNOR? In this way, or also in this way, it is A XNOR B, it is a complement to A XOR. Okay, so we write it as A into B plus A bar B bar. Okay, and its truth table is, if it is having two inputs as A and B, then the output A XNOR B would be 0 0 0 1 1 0 and 1 1. These are the four combinations. Then the output would be 1 if both of these inputs to the gate are same. Here these are 0 0 or 1 1, so output would be 1. And if the both inputs are opposite, then its output would be 0. So you see here that to this XNOR gate, same input is applied, X1 X1. Whatever be the logic gates at these places, we are interested only in observing the symmetry. So these two inputs are same, and for two inputs having same value, X1 and X1, so the output of X1 X1 would be 1. You see here, same inputs having output 1, so output is 1. So the value of y is 1 here. So I hope you understood what I wanted to tell you, what was the purpose of solving this simple circuit. Just observe the symmetry and you can solve even very complex problems just by observing the circuit. So hope you liked the video and the concept what I wanted to tell you. For more such videos, please don't forget to subscribe my channel Engineering Made Easy, and if you liked the video, then please click on the like button and share it with your friends. Thank you for watching. Stay connected. And yes sir. So video nodidralla yav tara ondu symmetry agiruvanta circuits na outputs na matte ade tarada ondu symmetry logic gate ge connect madidre ನಮಗೆ ಔಟ್ಪುಟ್ಟು ಒಂದೇ ಇರುತ್ತೆ. ಸೊ ಅಲ್ಲಿ ನಾವು ಇನ್ಪುಟ್ಸ್ನ ಎ ಬಿ ಬಾರ್ ಮತ್ತು ಎ ಬಿ ಬಾರ್ ಅಂತ ಹೇಳಿಬಿಟ್ಟು ಎಕ್ಸಾರ್ ಗೇಟ್ಗೆ ಕನೆಕ್ಟ್ ಮಾಡಿದ್ವಿ, ಹೌದಾ? ಸೊ ಎಕ್ಸಾರ್ ಗೇಟ್ ಆ್ಯಂಡ್ ಕೆಳಗಡೆ ಕೂಡ ಎಕ್ಸಾರ್ ಗೇಟ್, ಇನ್ಪುಟ್ಸು ಸೇಮ್ ಎ ಬಿ ಬಾರ್, ಇದಕ್ಕೂ ಅಷ್ಟೇ ಎ ಬಿ ಬಾರ್, ಎ ಬಿ ಬಾರ್ ಎ ಬಿ ಬಾರ್ ಎರಡೂ ಕೂಡ ಸೇಮ್ ಇರೋದ್ರಿಂದ, ಅಂದರೆ ಸಿಮಿಟ್ರಿ ಆಗಿರೋದ್ರಿಂದ ಫಸ್ಟ್ ಸರ್ಕ್ಯೂಟಿಂದ ಕೂಡ ಔಟ್ಪುಟ್ಟು ಏನು ಬರುತ್ತೋ ಅದು ಎಕ್ಸ್ ಒನ್ ಅಂತ ಅಂದ್ಕೊಂಡ್ರೆ ಸೆಕೆಂಡ್ ಲಾಜಿಕ್ ಗೇಟ್ ಇಂದ ಕೂಡ ಔಟ್ಪುಟ್ ಎಕ್ಸ್ ಒನ್ ಆಗಿ ಔಟ್ಪುಟ್ ಬಂದಿರುತ್ತೆ. ಎಕ್ಸ್ ಒನ್ ಎಕ್ಸ್ ಒನ್ 0 0 1 1 ಇದ್ದಾಗ ಎಕ್ಸ್ ಆರ್ ಗೇಟ್ ಅಲ್ಲಿ 0 0 = 1 ಆರ್ 1 1 = 1. ಸೊ ಎಕ್ಸ್ ಒನ್ ಎಕ್ಸ್ ಒನ್ ಆ ಎರಡು ಇನ್ಪುಟ್ಸ್ನ ಮತ್ತೆ ಇನ್ನೊಂದು ಎಕ್ಸ್ ಆರ್ ಗೇಟ್ಗೆ ಕನೆಕ್ಟ್ ಮಾಡಿದ್ವಿ, ಅದರ ಔಟ್ಪುಟ್ಟು so y become 1. okay, so like this complex agiruvanta circuit nu kuda athava tumba twist vagiruvanta ondu logic circuit na naavu nodi takshnane yenu output barutte, final output yen barutte anodanna naavu easy agi identify maadabodu. I hope so. Yesterday naavu maadadanta xor gate agirabodu, xnor gate agirabodu, nand agirabodu, nor agirabodu, ಅಂಡ್ ಆರ್ ನಾಟ್, ಈ ಎಲ್ಲ ಸೆವೆನ್ ಬೇಸಿಕ್ ಲಾಜಿಕ್ ಗೇಟ್ಸ್ ಏನಿದೆ, ಎಲ್ಲ ಲಾಜಿಕ್ ಗೇಟ್ಸ್ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇಫ್ ಸಪೋಸ್ ಸ್ಟಿಲ್ ಯು ಆರ್ ಹ್ಯಾವಿಂಗ್ ಎನಿ ಡೌಟ್ಸ್, ಪ್ಲೀಸ್ ಡ್ರಾಪ್ ಮೀ ದ ಮೆಸೇಜ್ ಆರ್ ಪ್ಲೀಸ್ ಡ್ರಾಪ್ ಮೀ ಯುವರ್ ಕ್ವಶನ್, ಸೊ ದೆನ್ ಐ ಕ್ಯಾನ್ ಆನ್ಸರ್ ಯುವರ್ ಯುನೋ ಕ್ವಶನ್, ಐ ಕ್ಯಾನ್ ಆನ್ಸರ್ ಯುವರ್ ಕ್ವಶನ್. ಓಕೆ, ವೆಲ್ ಸೊ ಟುಡೇ ವಿತೌಟ್ ವೇಸ್ಟಿಂಗ್ ಅವರ್ ಟೈಮ್ ಲೆಟ್ಸ್ ಮೂವ್ ಆನ್ ಟು ದ ಟಾಪಿಕ್ ಆಬ್ಜೆಕ್ಟ್ ಓರಿಯೆಂಟೆಡ್ programming language.
Firstly, we should understand what is object-oriented programming language. We all know that we are the programmers and we are learning programming languages. And we have a different types of programming languages. That and each programming language will follow their own statistics and their own features of language characteristics, right? And so few programming languages will follow procedurally or logic based programming, or few or object based programming. So illi now pure agi discuss madontadu object oriented. So here we are oriented on, or we are focusing on objects. ಒಂದು ಆಬ್ಜೆಕ್ಟ್ ನ ತಗೊಂಡು ಆ ಆಬ್ಜೆಕ್ಟ್ ನ ನಾವು ಯಾವ ರೀತಿ ಡಿಫೈನ್ ಮಾಡ್ತಾ ಹೋಗ್ತೀವಿ ಅಥವಾ ಆ ಆಬ್ಜೆಕ್ಟ್ ಮೇಲೆ ಯಾವ ರೀತಿ ನಾವು ಪ್ರೋಗ್ರಾಮ್ ನ ಬರಿತಾ ಹೋಗ್ತೀವಿ ಅನ್ನೋದನ್ನೇ ಇಲ್ಲಿ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ ವಿ ಹ್ಯಾವ್ ಒನ್ ಮೋರ್ ಪ್ರೋಗ್ರಾಮಿಂಗ್ ಟೆಕ್ನಿಕ್ ದಟ್ ಈಸ್ ಕಾಲ್ಡ್ ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಪ್ರೊಸೀಜರ್ ಇನ್ ದ ಸೆನ್ಸ್ ವಿ ಹ್ಯಾವ್ ಒನ್ ಲಾಜಿಕ್ ಒಂದು ಲಾಜಿಕ್ ಇರುತ್ತೆ ಆ ಲಾಜಿಕ್ ನ ಪ್ರಕಾರ ನಾವು ಪ್ರೋಗ್ರಾಮ್ ನ ಬರ್ಕೊಂಡು ಹೋಗ್ಬಿಟ್ರೆ ದಟ್ ಈಸ್ ಕಾಲ್ಡ್ ಪ್ರೊಸೀಜರ್ ಓರಿಯೆಂಟೆಡ್ ಸ್ಟೆಪ್ ಒನ್ ಸ್ಟೆಪ್ ಟು ಸ್ಟೆಪ್ ತ್ರೀ ಸ್ಟೆಪ್ ಫೋರ್ ಅಲ್ಗಾರಿದಮ್ ಬರಿತೀವಲ್ವಾ ಆ ತರ ಒಂದು ಪ್ರೊಸೀಜರ್ ಇರುತ್ತೆ ಅದ್ರ ಪ್ರಕಾರ ಬರ್ಕೊಂಡು ಹೋಗ್ಬಿಡ್ತೀವಿ ಅಂಡ್ ಮೇನ್ಲಿ ವಿ ವಿಲ್ ಫೋಕಸ್ ಆನ್ ದಿ ಫಂಕ್ಷನ್ಸ್ ಅಲ್ಲಿ ಯಾವ್ದ್ರಲ್ಲಿ ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಗಳಲ್ಲಿ ನಾವು ಫೋಕಸ್ ಮಾಡುವಂಥದ್ದು ಫಂಕ್ಷನ್ಸ್ ಮೇಲೆ ಫೋಕಸ್ ಮಾಡ್ತೀವಿ ವೆರ್ ಆಸ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ we will focus on data because data is very important in object oriented programming language in terms of security to secure the data in object oriented programming we will give more importance on it okay so firstly what is object oriented programming language and so yava yava ondo concepts even the object oriented programming language alli barutte ಹೋಗ್ತಾ ಹೋಗ್ತಾ ಹಾಗೆ ಕೆಲವೊಂದು ಎಕ್ಸಾಂಪಲ್ಸ್ ಈ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ನ ಯೂಸ್ ಮಾಡಿಕೊಂಡು ಪ್ರೋಗ್ರಾಮಿಂಗ್ ಮಾಡುವಂತ ಲ್ಯಾಂಗ್ವೇಜಸ್ ಯಾವ್ದ್ಯಾವ್ದು ಇದಾವೆ ಅನ್ನೋದನ್ನ ಕೆಲವೊಂದು ಎಕ್ಸಾಂಪಲ್ ಕೂಡ ನಾವು ಹಾಗೆ ತಿಳ್ಕೊಳ್ತಾ ಹೋಗೋಣ ಆಲ್ರೆಡಿ ನಿಮ್ಗೆ ಐಡಿಯಾ ಬಂದಿರಬಹುದು ಸೊ ನಿಮ್ಮ ಸಿಲೆಬಸ್ ಕೂಡ ಆ ಒಂದು ಲ್ಯಾಂಗ್ವೇಜ್ ಇದೆ ದಟ್ ಈಸ್ ಒನ್ ಅಂಡ್ ಓನ್ಲಿ ಸಿ ಪ್ಲಸ್ ಪ್ಲಸ್ ಓಕೆ ಅದಲ್ಲದೆ ಇನ್ನು ಬೇರೆ ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಇದೆ ಬರೀ ಸಿ ಪ್ಲಸ್ ಪ್ಲಸ್ ಎಲ್ಲ ಇನ್ನು ಬೇರೆ ಬೇರೆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಕೂಡ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಕಾನ್ಸೆಪ್ಟ್ಸ್ ನ ಯೂಸ್ ಮಾಡಿಕೊಂಡು ಕೆಲಸ ಮಾಡುವಂತಹ ಲ್ಯಾಂಗ್ವೇಜ್ ಗಳಾಗಿದೆ ಇನ್ನ ಪ್ರೊಸೀಜರ್ ಓರಿಯೆಂಟೆಡ್ ಅಂತ ನಾನು ಹೇಳಿದೆ ಅದು ಸಿ ಪ್ರೋಗ್ರಾಮಿಂಗ್ ಅಂತ ಏನಿದೆಯೇ ಅದು ಪಾಪ್ ಅಂದ್ರೆ ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಟೆಕ್ನಿಕ್ ನ ಯೂಸ್ ಮಾಡಿಕೊಂಡು ಕೆಲಸ ಮಾಡೋ ಅಥವಾ ಡಿಸೈನ್ ಆಗಿರುವಂತಹ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದು ಸಿ ಪ್ರೋಗ್ರಾಮಿಂಗ್ ವೆರ್ ಆಸ್ ಸಿ ಪ್ಲಸ್ ಪ್ಲಸ್ ಇಟ್ ಈಸ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಟ್ ಇಟ್ ಈಸ್ ನಾಟ್ pure object oriented programming language that means C++ code can be written in both procedure oriented programming as well as object oriented programming pop concept na use madkondu kuda C++ programs na baribodu oops concept na use madkondu kuda nu procedure mean enandre C++ programs na baribodu adrinda C++ anadu ಪ್ಯೂರ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲ ಇನ್ನ ಪ್ಯೂರ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದು ಅಂತ ಕೇಳಿದ್ರೆ ಸೊ ನಾನು ಈಗಲೇ ಹೇಳ್ಬಿಟ್ಟಿರ್ತೀನಿ ದಟ್ ಈಸ್ ಜಾವಾ ಸೊ ಜಾವಾ ಅನ್ನೋದು ಕೂಡ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ದಟ್ ಇಟ್ ಈಸ್ ಅ ಪ್ಯೂರ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸೊ ವಿ ಕೆನಾಟ್ ರೈಟ್ ಪ್ರೊಸೀಜರ್ ಓರಿಯೆಂಟೆಡ್ ಕಾನ್ಸೆಪ್ಟ್ ನ ಯೂಸ್ ಮಾಡಿಕೊಂಡು ಜಾವಾ ಕೋಡ್ನ ನಾವು ಬರೆಯಕ್ಕಾಗಲ್ಲ ಅಥವಾ ಬರೆಯೋದಿಲ್ಲ ಓಕೆ ಸೊ ರೈಟ್ ಲೆಟ್ಸ್ ನಾವು ಲೆಟ್ ವಿ ಫೋಕಸ್ ಆನ್ ಓನ್ಲಿ object oriented programming language and their concepts enen concepts ide ee ondu object oriented programming techniques alli anodanna ivattin class nalli est agutho astu navu discuss madana okay let's get in so what is object oriented program so first question barutha eno object oriented program andre object oriented programming is a programming language model organized around the objects ಈ ಒಂದು ಲ್ಯಾಂಗ್ವೇಜ್ ಏನಿದೆ ಅಥವಾ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಏನಿದೆ ಈ ಇದು ಯಾವ ರೀತಿ ಆರ್ಗನೈಸ್ ಆಗಿದೆ ಅಥವಾ ಯಾವ ರೀತಿ ಮಾಡೆಲ್ ಆಗಿದೆ ಅಂದ್ರೆ ಅರೌಂಡ್ ದ ಆಬ್ಜೆಕ್ಟ್ಸ್ ಮೇಲೆ ಯಾವುದೋ ಒಂದು ಆಬ್ಜೆಕ್ಟ್ ನ ತಗೊಂಡು ಆ ಆಬ್ಜೆಕ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು ಆಬ್ಜೆಕ್ಟ್ ನ ಪ್ರಾಪರ್ಟೀಸ್ ಆಗಿರ್ಬೋದು ಅದ್ರ ಮೇಲೆ ಡಿಸ್ಕಸ್ ಮಾಡ್ತಾ ಅದರ ಒಂದು ಅದನ್ನ ಒಂದು ಏನೋ ಮೈನ್
ಒಂದು ಏನೋ ಬೇಸ್ ಆಗಿ ಇಟ್ಕೊಂಡು ಒಂದು ಲ್ಯಾಂಗ್ವೇಜ್ ನ ಬಿಲ್ಡ್ ಮಾಡ್ತಾ ಹೋಗುವಂತ ಒಂದು ಮೆಥಡ್ ನ ಈ ಒಂದು ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಅಲ್ಲಿ ನಾವು ನೋಡ್ತಾ ಹೋಗ್ತೇವೆ, ರಾದರ್ ಆಕ್ಷನ್ಸ್. ಸೊ ಆಬ್ಜೆಕ್ಟ್ ನ ಸುತ್ತೂ ಅಂದ್ರೆ ಆಬ್ಜೆಕ್ಟ್ ನಲ್ಲಿ ಏನೇನು ಪ್ರಾಪರ್ಟೀಸ್ ಇದೆ ಅದ್ರ ಮೇಲೆ ಕಾನ್ಸೆಪ್ಟ್ ಮಾಡ್ತಾ ಹೋಗ್ತೀವಿ, ರಾದರ್ ದನ್ ಆಕ್ಷನ್ಸ್ ಆರ್. ಇನ್ನ ನಾವು ಹೂಪ್ಸ್ ಕಾನ್ಸೆಪ್ಟ್ ಅಲ್ಲಿ ಹೇಳೋದಾದ್ರೆ ಆಕ್ಷನ್ಸ್ ಇಲ್ಲಿ ನಾವು ಫಂಕ್ಷನ್ಸ್ ಅಂತ ಹೇಳ್ತೀವಿ. ಅಂಡ್ ಡೇಟಾ ರಾದರ್ ದನ್ ಲಾಜಿಕ್, ಇಲ್ಲಿ ಡೇಟಾ ಮೇಲೆ ಫೋಕಸ್ ಮಾಡ್ತಾ ಹೋಗ್ತೀವಿ ರಾದರ್ ದನ್ ಲಾಜಿಕ್. ಸೊ ಲಾಜಿಕ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾವ ರೀತಿ ಇದನ್ನ ಬರೀಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮೇನ್ಲಿ ವಿ ವಿಲ್ ಫೋಕಸ್, ನಮ್ಮ ಫೋಕಸ್ ಎಲ್ಲ ಎಲ್ಲಿರುತ್ತೆ ಅಂದ್ರೆ ಡೇಟಾ ಮೇಲೆ ಇರುತ್ತೆ. ಯಾವ ಡೇಟಾ ಸ್ಟೋರ್ ಆಗ್ತಾ ಇದೆ, ಯಾವ ಡೇಟಾ ರಿಸೀವ್ ಆಗ್ತಾ ಇದೆ, ಯಾವ ಡೇಟಾ ಎಲ್ಲಿಂದ ಆಕ್ಸೆಸ್ ಆಗ್ತಾ ಇದೆ, ಯಾವ ಡೇಟಾ ಎಲ್ಲಿಂದ ಫೆಚ್ ಆಗ್ತಾ ಇದೆ, ಯಾವ ಡೇಟಾ ಎಲ್ಲಿ ಔಟ್ಪುಟ್ ಆಗ್ತಾ ಇದೆ, ಯಾವ ಆಬ್ಜೆಕ್ಟ್ ಇಂದ ಡೇಟಾನ ರಿಸೀವ್ ಮಾಡ್ಕೊಳ್ತಾ ಇದೀವಿ, ಯಾವ ಆಬ್ಜೆಕ್ಟ್ ಗೆ ಇದು ಆಕ್ಸೆಸ್ ಆಗ್ತಾ ಇದೆ, ಯಾವ ಯಾವ ಡೇಟಾಗೆ ಇದು ಅಸೈನ್ ಆಗ್ತಾ ಇದೆ. ಈ ರೀತಿಯಾಗಿ ಡೇಟಾ ಮೇಲೆ ನಾವು ಫೋಕಸ್ ಮಾಡ್ತೀವಿ ಒಂದು, ಹಾಗೆ ಆಬ್ಜೆಕ್ಟ್ ನ ಮೇಲೆ ಫೋಕಸ್ ಮಾಡ್ತಾ ಹೋಗ್ತೀವಿ. ಸೊ ಎರಡೂ ಮೈನ್ ಆಗಿ ನಾವು ರಾದರ್ ಆಕ್ಷನ್ಸ್ ಅಂದ್ರೆ ಫಂಕ್ಷನ್ಸ್ ನ ಬಿಟ್ಟು ನಾವು ಆಬ್ಜೆಕ್ಟ್ಸ್ ಮೇಲೆ ಫೋಕಸ್ ಮಾಡ್ತೀವಿ, ಹಾಗೆ ಲಾಜಿಕ್ ನ ಬಿಟ್ಟು ಡೇಟಾ ಮೇಲೆ ಆಕ್ಸೆಸ್ ಮಾಡ್ತಾ ಹೋಗ್ತೀವಿ, ಐ ಮೀನ್ ಫೋಕಸ್ ಮಾಡ್ತಾ ಹೋಗ್ತೀವಿ. ಸೊ ಹಿಸ್ಟಾರಿಕಲಿ ಪ್ರೋಗ್ರಾಮ್ ಹ್ಯಾಸ್ ಬೀನ್ ವ್ಯೂಡ್ ಆಸ್ ಎ ಲಾಜಿಕಲ್ ಪ್ರೊಸೀಜರ್ ದಟ್ ಟೇಕ್ಸ್ ಇನ್ಪುಟ್ ಡೇಟಾ, ಪ್ರೊಸೆಸ್ ಇಟ್, ಪ್ರೊಸೀಜರ್ ಪ್ರೊಸೆಸ್ ಇಟ್, ಆರ್ ಫೈನಲಿ ಪ್ರೊಡ್ಯೂಸರ್ಸ್ ಔಟ್ಪುಟ್ ಆಫ್ ದಿ ಡೇಟಾ. ಇದು ಜನರಲ್ ಆಗಿ ಅಂದ್ರೆ ಹಿಸ್ಟೋರಿಕಲ್ ಆಗಿ ನಮ್ಗೆ ಇರುವಂತ ಅಥವಾ ಗೊತ್ತಿರುವಂತ ಒಂದು ಮೆಥಡ್. ಯಾವುದು ಪಾಪ್ ಕಾನ್ಸೆಪ್ಟ್ ನ ನಾವು ನೋಡಿದಾಗ ಅದರಲ್ಲಿ ಏನ್ ಮಾಡುತ್ತೆ, ಒಂದು ಪ್ರೋಗ್ರಾಮ್ ಅನ್ನೋದು ಏನ್ ಮಾಡುತ್ತೆ, ಲಾಜಿಕ್ ಆಗಿ ಒಂದು ಪ್ರೊಸೀಜರ್ ನ ಫಾಲೋ ಮಾಡುತ್ತೆ. ಆ ಪ್ರೊಸೀಜರ್ ಅಲ್ಲಿ ಏನಿರುತ್ತೆ ಅಂದ್ರೆ ಯೂಸರ್ ಕಡೆಯಿಂದ ಡೇಟಾನ ಇನ್ಪುಟ್ ಆಗಿ ತಗೊಳ್ಳುತ್ತೆ, ಅದನ್ನ ಪ್ರೊಸೆಸ್ ಮಾಡುತ್ತೆ, ಆಮೇಲೆ ಲಾಸ್ಟ್ ಅಲ್ಲಿ ನಮ್ಗೆ ಬೇಕಾಗಿರುವಂತ ಔಟ್ಪುಟ್ ನ ಪ್ರೊಡ್ಯೂಸ್ ಮಾಡ್ಕೊಡುತ್ತೆ ಆ ಪ್ರೋಗ್ರಾಮ್. ಇದು ಏನು ಹಿಸ್ಟಾರಿಕಲ್ ಆಗಿ ಅಥವಾ ಜನರಲ್ ಆಗಿರುವಂತ ಒಂದು ಕಾನ್ಸೆಪ್ಟ್. ಬಟ್ ಓಪ್ಸ್ ಕಾನ್ಸೆಪ್ಟ್ ಕೂಡ ಅದೇ ತರನೇ ಕೆಲಸ ಮಾಡಿದ್ರು. ಇಲ್ಲಿ ನಾವು ಫೋಕಸ್ ಮಾಡೋ ಅಂತದ್ದು ಆಬ್ಜೆಕ್ಟ್ ಮೇಲೆ ಜೊತೆಗೆ ಡೇಟಾ ಮೇಲೆ. ಫಂಕ್ಷನ್ಸ್ ಇಲ್ಲಿ ತುಂಬಾ ಬರುತ್ತೆ, ಫಂಕ್ಷನ್ಸ್ ನ ಇಲ್ಲಿ ನಾವು ಫಂಕ್ಷನ್ ಅಂತ ಕರೆಯೋದಿಲ್ಲ ಓಪ್ಸ್ ಕಾನ್ಸೆಪ್ಟ್ ಅಲ್ಲಿ, ಇಲ್ಲಿ ನಾವು ಅದನ್ನ ಮೆಥಡ್ಸ್ ಅಂತ ಕರಿತೀವಿ. ಸೊ ಮೆಥಡ್ಸ್ ನ ನಾವಿಲ್ಲಿ ಸಾರಿ ಫಂಕ್ಷನ್ಸ್ ನ ಇಲ್ಲಿ ನಾವು ಮೆಥಡ್ಸ್ ಅಂತ ಕರಿತೀವಿ. ಸೊ ನೆನಪಿರ್ಲಿ, ಮೆಥಡ್ಸ್ ಆಲ್ಸೋ ಕಾಲ್ಡ್ ಆಸ್ ಫಂಕ್ಷನ್ಸ್, ಆಲ್ಸೋ ಕಾಲ್ಡ್ ಆಸ್ ಆಕ್ಷನ್ಸ್, ಓಕೆ, ಆರ್ ಮಾಡ್ಯೂಲ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ, ಆರ್ ಸಬ್ ಮಾಡ್ಯೂಲ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಲೆಟ್ಸ್ ಈ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ನ ಒಂದು ಫೀಚರ್ಸ್ ನ ನೋಡೋದಾದ್ರೆ, ಸೊ ಯಾವ್ಯಾವ ಫೀಚರ್ಸ್ ಈ ಒಂದು ಆಬ್ಜೆಕ್ಟ್ ಓರಿಯೆಂಟೆಡ್, ನಾನು ಇನ್ ಡೆಪ್ತ್ ಹೋಗ್ತಾ ಇಲ್ಲ, ಜಸ್ಟ್ ಐ ಆಮ್ ಟಾಕಿಂಗ್ ಅಬೌಟ್ ವೆರಿ ಬ್ರೀಫ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಇನ್ ಡೀಟೇಲ್ ಆಗಿ ನಾವು ಸಿಲೆಬಸ್ ನ ಸ್ಟಾರ್ಟ್ ಮಾಡ್ತೀವಲ್ಲ, ಸೆಕೆಂಡ್ ಪಿ ಯು ಸಿ ಸಿಲೆಬಸ್ ಯಾವಾಗ ಸ್ಟಾರ್ಟ್ ಮಾಡ್ತೀವಲ್ಲ ಅವಾಗ ನಾನು ಇನ್ ಡೀಟೇಲ್ ಆಗಿ ನಿಮ್ಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಬಿಕಾಸ್ ಆಸ್ ಇಟ್ ಈಸ್ ಅ ಬ್ರಿಡ್ಜ್ ಕ್ಲಾಸ್, ಸೊ ಇಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಸಾಕು ಅನ್ಕೊಂಡು ನಾನು ಐ ವಿಲ್ ಜಸ್ಟ್ ಮೂವ್ ಆನ್ ದಿಸ್ ಇನ್ಫಾರ್ಮೇಶನ್. ರೈಟ್, ಫೀಚರ್ಸ್ ಆಫ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ನೋಡೋಣ ಯಾವ್ಯಾವ ಫೀಚರ್ಸ್ ಇದೆ. ಓಪ್ಸ್ ಅನ್ನೋ ಕಾನ್ಸೆಪ್ಟ್ ನ ನೋಡಿದಾಗ ಅದರೊಳಗಡೆ ನಮ್ಗೆ ಕ್ಲಾಸಸ್ ಬರುತ್ತೆ. ನೋಡೋಣ ಕ್ಲಾಸಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಕ್ಲಾಸಸ್ ಅನ್ನೋ ಫೀಚರ್ಸ್ ಬರುತ್ತೆ ಅಂದ್ರೆ ಫೀಚರ್ಸ್ ಆಲ್ಸೋ ಕಾಲ್ಡ್ ಕ್ಯಾನ್ ಬಿ ಕಾಲ್ಡ್ ಆಸ್ ಕಾನ್ಸೆಪ್ಟ್ ಅಂತ ಅನ್ಕೊಳ್ಳಿ ಈಗ. ಓಕೆ, ಸೊ ಕ್ಲಾಸಸ್ ಕಾನ್ಸೆಪ್ಟ್ ನ ನಾವಿಲ್ಲಿ ನೋಡ್ಬೋದು. ಡೇಟಾ ಅಬ್ಸ್ಟ್ರಾಕ್ಷನ್, ಡೇಟಾ ಅಬ್ಸ್ಟ್ರಾಕ್ಷನ್ ಅನ್ನ ನೋಡ್ತೀವಿ, ಡೇಟಾ ಎನ್ಕ್ಯಾಪ್ಚುಲೇಷನ್ ನೋಡ್ತೀವಿ, ಇನ್ಫಾರ್ಮೇಶನ್ ಐಡಿಂಗ್ ಅಂತ ಹೇಳ್ತೀವಿ. ಓಕೆ, ಆರ್ ಇನ್ಹೆರಿಟೆನ್ಸ್ ಅಂಡ್ ಇನ್ಹೆರಿಟೆನ್ಸ್ ಬರುತ್ತೆ, ಹಾಗೆ ಪಾಲಿಮಾರ್ಫಿಸಮ್ ಅಂತ ಬರುತ್ತೆ. ಸೊ ಪಾಲಿಮಾರ್ಫಿಸಮ್, ಇನ್ಹೆರಿಟೆನ್ಸ್, ಇನ್ಫಾರ್ಮೇಶನ್ ಹೈಡಿಂಗ್, ಮತ್ತೆ ಎನ್ಕ್ಯಾಪ್ಚುಲೇಷನ್, ಹಾಗೆ ಡೇಟಾ ಅಬ್ಸ್ಟ್ರಾಕ್ಷನ್, ಕ್ಲಾಸಸ್. ಇವು ಬೇಸಿಕ್ ಆಗಿ ಈ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲಿ ಬರುವಂತಹ ಫೀಚರ್ಸ್. ಓಕೆ, ಈಗ ಒಂದೊಂದನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಫೀಚರ್ಸ್ ನ ಹೇಳಿದಲ್ಲ, ಆಬ್ಜೆಕ್ಟ್ಸ್, ಆಬ್ಜೆಕ್ಟ್ಸ್ ಇನ್ನೊಂದು ಆಡ್ ಮಾಡ್ಕೊಳ್ಳಿ, ಆಬ್ಜೆಕ್ಟ್ಸ್, ಕ್ಲಾಸಸ್, ಡೇಟಾ ಐಡಿಂಗ್ ಆರ್ ಎನ್ಕ್ಯಾಪ್ಚುಲೇಷನ್ ಅಂತ ಹೇಳ್ತೀವಿ, ಡೇಟಾ ಐಡಿಂಗ್ ಆರ್ ಎನ್ಕ್ಯಾಪ್ಚುಲೇಷನ್, ಡೈನಮಿಕ್ ಬೈಂಡಿಂಗ್, ಮೆಸೇಜ್ ಪಾಸಿಂಗ್, ಇನ್ಹೆರಿಟೆನ್ಸ್, ಪಾಲಿಮಾರ್ಫಿಸಮ್. ಇಷ್ಟು ಕಾನ್ಸೆಪ್ಟ್ಸ್ ಕೂಡ ಈ ಓಪ್ಸ್ ಅಲ್ಲಿ ಬರುವಂತ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಈಗ ಒಂದೊಂದನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಆಬ್ಜೆಕ್ಟ್ ಅಂದ್ರೆ ಏನು, ಕ್ಲಾಸ್ ಅಂದ್ರೆ ಏನು, ಆಬ್ಜೆಕ್ಟ್ ಯಾವ ತರ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಆಬ್ಜೆಕ್ಟ್ ಇಸ್ ಎ ಕಲೆಕ್ಷನ್ ಆಫ್ ನಂಬರ್ ಆಫ್ ಎಂಟಿಟೀಸ್. ಆಬ್ಜೆಕ್ಟ್ ಇಸ್ ಎ ಕಲೆಕ್ಷನ್ ಆಫ್ ನಂಬರ್ ಆಫ್ ಎಂಟಿಟೀಸ್. ಆಬ್ಜೆಕ್ಟ್ ಟೇಕ್ ಅಪ್ ಸ್ಪೇಸ್ ಇನ್ ಅ ಮೆಮೊರಿ. ಆಬ್ಜೆಕ್ಟ್ಸ್ ಆರ್ ಇನ್ಸ್ಟೆನ್ಸ್ ಆಫ್ ದಿ ಕ್ಲಾಸಸ್. ಯಾವುದೇ ಒಂದು ಕ್ಲಾಸ್ ಅಂತ ನಾವು ತಗೊಂಡಾಗ, ಈ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲಿ ಒಂದು ಕ್ಲಾಸ್ ಅಂತ ತಗೊಂಡಾಗ ಕ್ಲಾಸ್ ನ ಇನ್ಸ್ಟೆನ್ಸಸ್ ಯಾವ್ದಪ್ಪ ಅಂದ್ರೆ ಈ ಒಂದು ಆಬ್ಜೆಕ್ಟ್ಸ್ ಆಗಿರುತ್ತೆ. ಆಬ್ಜೆಕ್ಟ್ಸ್ ಆರ್ ದಿ
instances of the classes, these objects will take the space from the memory, in the memory. So memory nolagade namge jaga bekagidiyala, yava ondu things ge jaga bekagirodandre for the objects only. The objects en madutte, it is a collection of number of entities. Number of entities andre entities is nothing but properties. Iga for example iga ondu ondu for example iga illi nanage mouse ide. Just assume mouse. Mouse is an object. ಈ ಆಬ್ಜೆಕ್ಟ್ ಗೆ ಏನೇನು ಎಂಟಿಟೀಸ್ ಇದೆ, ಎಕ್ಸಾಂಪಲ್ ಯಾವ ಯಾವ ಪ್ರಾಪರ್ಟೀಸ್ ಇದೆ? ಪಾಯಿಂಟ್ ನಂಬರ್ ಒನ್, ಮೆಟೀರಿಯಲ್. ಯಾವ ತರ ಮೆಟೀರಿಯಲ್ ಇದು? ಓಕೆ. ಶೇಪ್, ಯಾವ ತರ ಶೇಪ್ ಇದೆ? ಕಲರ್, ಯಾವ ತರ ಕಲರ್ ಇದೆ? ಓಕೆ. ಸೊ ಈಗ ಶೇಪ್, ಮೆಟೀರಿಯಲ್, ಕಲರ್, ಈ ಮೂರನ್ನ ನಾನು ಪ್ರಾಪರ್ಟೀಸ್ ಅಂತ ಅನ್ಕೊಳ್ತೀನಿ ಈಗ ಸದ್ಯಕ್ಕೆ. ಸೊ ಈ ಮೂರಕ್ಕೂ ಕೂಡ ನಾವು ಡೇಟಾನ ಕಲೆಕ್ಟ್ ಮಾಡ್ಕೋಬಹುದಾ? ಶೇಪ್, ಯಾವ ಶೇಪ್ ಇದೆ ಗೊತ್ತಾಗತ್ತೆ. ಮೆಟೀರಿಯಲ್, ಯಾವ ಮೆಟೀರಿಯಲ್ ಇದು? ಕಬ್ಬಿಣದ, ಫೈಬರ, ಪ್ಲಾಸ್ಟಿಕ್ಕ? ಓಕೆ. ಸೊ ಮೆಟೀರಿಯಲ್ ಗೊತ್ತಾಗತ್ತೆ, ಶೇಪ್ ಗೊತ್ತಾಗತ್ತೆ, ಮತ್ತೆ ಕಲರ್, ಯಾವ ಕಲರ್ ಅಲ್ಲಿ ಇದೆ ಇದು ಅನ್ನೋದು ಗೊತ್ತಾಗತ್ತೆ. ಈ ತರದ ಡೇಟಾನ ನೀವು ತಗೊಳ್ಬೇಕು ಅಂದ್ರೆ ಫಸ್ಟ್ ನಾವು ಎಂಟಿಟೀಸ್ನ ಕಲೆಕ್ಟ್ ಮಾಡ್ಕೊಳ್ತಾ ಹೋಗ್ತೀವಿ ಆಬ್ಜೆಕ್ಟ್ಸ್ಗೆ. ಓಕೆ. ಫಾರ್ ಎಕ್ಸಾಂಪಲ್ ಈಗ ಮನುಷ್ಯನ್ ಅಂತ ಅನ್ಕೊಂಡ್ರೆ, ಮನುಷ್ಯನಿಗೆ ನಾವು ಜನರಲ್ ಆಗಿ ಏನ್ ಮಾಡ್ತೀವಿ, ಅಲ್ಲೂ ಕೂಡ ಎಂಟಿಟೀಸ್ ಬರುತ್ತೆ. ಮನುಷ್ಯ ಯಾವ ಬಣ್ಣ ಇದ್ದಾನೆ, ಅವನ ಹೈಟ್ ಎಷ್ಟು, ಅವನ ವೆಯ್ಟ್ ಎಷ್ಟು, ಅವನ ವಿಡ್ತ್ ಎಷ್ಟು, ಹೆಸರ್ನು. ಸೊ ಈ ಈ ಪ್ರಾಪರ್ಟೀಸ್ನ ನಾವಿಲ್ಲಿ ಎಂಟಿಟೀಸ್ ಅಂತ ಕರೀತಾ ಹೋಗ್ತೀವಿ. ಮತ್ತೆ ಆ ಎಂಟಿಟೀಸ್ನ ನಾವು ಬೇಸ್ ಆಗಿ ಇಟ್ಕೊಂಡು, ಮೈಂಡ್ ಅಲ್ಲಿ ಇಟ್ಕೊಂಡು ಆ ಆಬ್ಜೆಕ್ಟ್ ಮೇಲೆ ಪ್ರೋಗ್ರಾಮ್ ಬರೀತಾ ಹೋಗ್ತೀವಿ. ಸೊ ಅಂದ್ರೆ ಒಂದು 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 ಆಬ್ಜೆಕ್ಟ್ ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ಕಂಪ್ಲೀಟ್ ಆಗಿ ಪ್ರೋಗ್ರಾಮ್ ಬರೀತಾ ಹೋಗ್ತೀವಿ. ಬೇಸ್ಡ್ ಆನ್ ಎಂಟಿಟೀಸ್ ವಿ ಕಲೆಕ್ಟಿಂಗ್ ಫ್ರಮ್ ಇಟ್. ಆಬ್ಜೆಕ್ಟ್ಸ್ ಟೇಕ್ ಅ ಪ್ಲೇಸ್ ಆರ್ ಮೆಮೊರಿ. ಓಕೆ. ಈ ಆಬ್ಜೆಕ್ಟ್ಸ್ ಏನ್ ಮಾಡುತ್ತೆ ಅಂದ್ರೆ ಮೆಮೊರಿನಲ್ಲಿ ಪ್ಲೇಸ್ ಮಾಡ್ಕೊಳ್ಳ, ಐ ಮೀನ್ ಪ್ಲೇಸ್ ನ ತಗೊಳತ್ತೆ ಅಥವಾ ಸ್ಪೇಸ್ ನ ಸೆಲೆಕ್ಟ್ ಕಲೆಕ್ಟ್ ಮಾಡ್ಕೊಳತ್ತೆ. ಆಬ್ಜೆಕ್ಟ್ಸ್ ಆರ್ ಇನ್ಸ್ಟೆನ್ಸ್ ಆಫ್ ಕ್ಲಾಸಸ್. ಜೊತೆಗೆ ಆಬ್ಜೆಕ್ಟ್ಸ್ ಏನ್ ಮಾಡ್ತವೆ ಅಂದ್ರೆ ಕ್ಲಾಸಸ್ ನ ಇನ್ಸ್ಟೆನ್ಸ್ ಆಗಿ ಕೆಲಸ ಮಾಡುತ್ತೆ. ಆ ಪ್ರೋಗ್ರಾಮ್ ಈಸ್ ಎಕ್ಸಿಕ್ಯೂಟೆಡ್. ಯಾವಾಗ ಒಂದು ಪ್ರೋಗ್ರಾಮ್ ಅನ್ನೋದು ಎಕ್ಸಿಕ್ಯೂಟ್ ಆಗುತ್ತೋ, ಒಂದು ಪ್ರೋಗ್ರಾಮ್ ಅನ್ನೋದು ಎಕ್ಸಿಕ್ಯೂಟ್ ಆಗ್ಬೇಕಾದ್ರೆ ಈ ಆಬ್ಜೆಕ್ಟ್ಸ್ ಏನ್ ಮಾಡ್ತವೆ ಅಂತ ಹೇಳಿದ್ರೆ ಇಂಟ್ರಾಕ್ಟ್ ಮಾಡುತ್ತವೆ. ಯಾರ ಜೊತೆಗೆ? ಪ್ರೋಗ್ರಾಮ್ ಬ್ಲಾಕ್ಸ್ ಜೊತೆಗೆ. ಒಂದು ಪ್ರೋಗ್ರಾಮ್ ಬರೀಬೇಕಾದ್ರೆ ದೇರ್ ಆರ್ ಸೋ ಮೆನಿ ಫಂಕ್ಷನ್ಸ್, ಅಥವಾ ಬ್ಲಾಕ್ಸ್ ಅಂತ ಹೇಳ್ತೀವಿ, ಅಥವಾ ಮಾಡ್ಯೂಲ್ಸ್ ಆರ್ ಸಬ್ ಮಾಡ್ಯೂಲ್ಸ್ ಅಂತ ಹೇಳ್ತೀವಿ. ಸೊ ಒಂದು ಆಬ್ಜೆಕ್ಟು ಮತ್ತೊಂದು ಆಬ್ಜೆಕ್ಟ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ. ಒಂದು ಆಬ್ಜೆಕ್ಟು ಇನ್ನೊಂದು ಮಾಡ್ಯೂಲ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ ಅಥವಾ ಇಂಟ್ರಾಕ್ಟ್ ಮಾಡುತ್ತೆ. ಇಂಟ್ರಾಕ್ಟ್ ಮಾಡುತ್ತೆ. ಈಗ ನನ್ನ ಬಾಡಿ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಓಲ್ ಬಾಡಿನೊಳಗಡೆ ಸುಮಾರು ಫಂಕ್ಷನ್ಸ್ ನಡೆಯುತ್ತೆ, ಒಂದೇ ಫಂಕ್ಷನ್ ನಡೆಯಲ್ಲ. ಕಣ್ಣಿಗೆ ನಾವು ಏನಾದ್ರೂ ಕಣ್ಣೊಳಗಡೆ ನಾವೇನಾದ್ರೂ ಕಣ್ಣೊಳಗೆ ಏನಾದ್ರೂ ಧೂಳು ಬಿದ್ದಾಗ ಆಟೋಮೆಟಿಕ್ ಆಗಿ ಕೈಯಲ್ಲಿ ಬಂದು ಕಣ್ಣನ್ನ ಕ್ಲೀನ್ ಮಾಡುತ್ತೆ ಅಥವಾ ಒರೆಸುತ್ತೆ, ಉಜ್ಜುತ್ತೆ, ಹೌದಾ? ಕಾಲಲ್ಲಿ ಏನಾದ್ರೂ ಮುಳ್ಳು ಚುಚ್ಕೊಂಡ್ರೆ ಕೈಯಲ್ಲಿ ಹೋಗಿ ಆ ಮುಳ್ಳನ್ನ ರಿಮೂವ್ ಮಾಡುತ್ತೆ. ಇಟ್ ಮೀನ್ಸ್ ಸೊ ಈಚ್ ಪಾರ್ಟ್ ಏನ್ ಮಾಡ್ತಾ ಇದೆ ಅಂದ್ರೆ ಇಂಟ್ರಾಕ್ಟ್ ಮಾಡ್ತಾ ಇದೆ, ಒಂದಕ್ಕೊಂದು ಇಂಟ್ರಾಕ್ಟ್ ಮಾಡುತ್ತೆ. ಕಂಪ್ಲೀಟ್ ಬಾಡಿನ ನಾವು ಒಂದು ಪ್ರೋಗ್ರಾಮ್ ಅಂತ ಅನ್ಕೊಂಡ್ರೆ, ಸೊ ಈ ಪ್ರೋಗ್ರಾಮ್ ಅಲ್ಲಿ ಇರುವಂತ ಪ್ರತಿಯೊಂದು ಪಾರ್ಟ್ ನು ನಾವು ಸಬ್ ಪ್ರೋಗ್ರಾಮ್ ಅಂತ ಅನ್ಕೊಳ್ಳೋಣ. ಅಂದ್ರೆ ಪ್ರತಿಯೊಂದು ಆಬ್ಜೆಕ್ಟ್ ಅಂತ ಅನ್ಕೊಳ್ಳೋಣ. ಕೈ ಇದ್ದಂಗೆ ಕಾಲಿಲ್ಲ, ಕಾಲಿದ್ದಂಗೆ ಕಣ್ಣಿಲ್ಲ, ಕಣ್ಣಿದ್ದಂಗೆ ಮೂಗಿಲ್ಲ, ಮೂಗಿದ್ದಾಗ ಬಾಯಿಲ್ಲ, ಹೌದಾ? ಸೊ ಬೇರೆ ಬೇರೆ ಡಿಸೈನು, ಬೇರೆ ಬೇರೆ ಒಂದು ಗುಣಲಕ್ಷಣಗಳು, ಬೇರೆ ಬೇರೆ ಕೆಲಸಗಳದು. ಆದ್ರೆ ಒಂದೊಂದು ಆಬ್ಜೆಕ್ಟ್ ಕೂಡ ಒಂದೊಂದು ಆಬ್ಜೆಕ್ಟ್ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಹೋಗುತ್ತೆ ಅಥವಾ ಇಂಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಯಾವ ರೀತಿ ನಮ್ಮ ಬಾಡಿ ಅನ್ನೋ ಪ್ರೋಗ್ರಾಮ್ ಒಳಗಡೆ ಸುಮಾರು ಆಬ್ಜೆಕ್ಟ್ಸ್ ಅಥವಾ ಸುಮಾರು ಮಾಡ್ಯೂಲ್ಗಳು ಒಂದಕ್ಕೊಂದು ಇಂಟ್ರಾಕ್ಟ್ ಮಾಡ್ತಾವೋ, ಹಾಗೆ ನಾವೊಂದು ಲ್ಯಾಂಗ್ವೇಜ್ ನಲ್ಲಿ ಒಂದು ಪ್ರೋಗ್ರಾಮ್ ಬರೆದಾಗ ಆ ಪ್ರೋಗ್ರಾಮ್ ಅಲ್ಲಿ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಸುಮಾರು ಸಬ್ ಮಾಡ್ಯೂಲ್ಗಳು ಮಾಡ್ಕೊಳ್ತೀವಿ. ಪ್ರಾಬ್ಲಮ್ ಒಂದೇ ಇರ್ಬೋದು, ಆ ಪ್ರಾಬ್ಲಮ್ ನ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಡಿವೈಡ್ ಮಾಡ್ತಾ ಇದೀವಿ. ಸೊ ವಿ ಆರ್ ಡಿವೈಡಿಂಗ್ ಅಂಡ್ ಫೈನಲಿ ವಿ ಆರ್ ಕನ್ಫೈರಿಂಗ್. ಡಿವೈಡ್ ಅಂಡ್ ಕನ್ಫೈರ್ ಅಂತ ಹೇಳ್ತೀವಿ. ಓಕೆ. ಸೊ ಡಿವೈಡ್ ಅಂಡ್ ಕನ್ಫೈರ್ ಮೆಥಡ್ ನ ನಾವು ಯೂಸ್ ಮಾಡಿಕೊಂಡು ಒಂದು ಕಾಂಪ್ಲೆಕ್ಸ್ ಆಗಿರುವಂತ ಪ್ರಾಬ್ಲಮ್ ನ ಸಿಂಪ್ಲಿಫೈ ಮಾಡ್ಕೊಂತ ಹೋಗ್ತೀವಿ. ಒಂದು ಒಂದು ದೊಡ್ಡ ಪ್ರಾಬ್ಲಮ್ ನ ಅಥವಾ ಒಂದು ದೊಡ್ಡ ಒಂದು ವರ್ಕ್ ನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಾಗ ವರ್ಕ್ ಅನ್ನೋದು ಈಸಿ ಆಗತ್ತೆ, ಎಫಿಷಿಯಂಟ್ ಆಗಿ ಕೆಲಸ ಮಾಡ್ಬೋದು, ಮತ್ತೆ ಫಾಸ್ಟ್ ಆಗಿ ಕೆಲಸ ಮಾಡ್ಬೋದು, ಹೌದಾ? ಸೊ ಮಾಡ್ಯೂಲ್ಸ್ ಯಾವಾಗ ಮಾಡ್ಕೊಳ್ತೀವೋ ನಿಮ್ಮ ಪ್ರೋಗ್ರಾಮ್ ನ ಸ್ಪೀಡ್ ಅಥವಾ ಎಫಿಷಿಯನ್ಸಿ ಅನ್ನೋದು ಇನ್ಕ್ರೀಸ್ ಆಗತ್ತೆ. ಇಲ್ಲಿ ಪ್ರತಿಯೊಂದು ಆಬ್ಜೆಕ್ಟ್ ಕೂಡ ಏನ್ ಮಾಡತ್ತೆ ಅಂದ್ರೆ ಈಚ್ ಮಾಡ್ಯೂಲ್ ಜೊತೆಗೆ ಇಂಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಏನಕ್ಕೋಸ್ಕರ ಇಂಟ್ರಾಕ್ಟ್ ಮಾಡ್ಬೇಕು? ಫಾರ್ ದಿ ಡೇಟಾ.
ಫಾರ್ ಎಕ್ಸಾಂಪಲ್, ಈಗ ನನ್ನದೊಂದು ಮಾಡ್ಯೂಲ್ ಇದೆ, ಮಾಡ್ಯೂಲ್ ಇಲ್ಲಿ ಬರುವಂತ ಔಟ್ಪುಟ್ ಇನ್ನೊಂದು ಯಾವುದೋ ಮಾಡ್ಯೂಲ್ಗೆ ಇನ್ಪುಟ್ ಆಗ್ಬೋದು. ಆರ್ ಯು ಗಾಟ್ ಇಟ್? ಈಗ ನಾನು ಯಾವುದೋ ಒಂದು ಮಾಡ್ಯೂಲ್ ನ ತಗೊಂಡು ಆ ಮಾಡ್ಯೂಲ್ ನ ಮಾಡ್ಯೂಲ್ ನ ಒಂದು ಪರ್ಪಸ್ ನ ನಾನು ಏನ್ ಮಾಡ್ತೀನಿ, ಒಂದು ಔಟ್ಪುಟ್ ಆಗಿ ತಗೊಳ್ತೀನಿ. ಆ ಪರ್ಪಸ್ ಸಿಕ್ತು ನನಗೆ, ಪರ್ಪಸ್ ಎಕ್ಸಿಕ್ಯೂಟ್ ಆಯ್ತು. ಈ ಎಕ್ಸಿಕ್ಯೂಟ್ ಆಗಿರುವಂತ ಔಟ್ಪುಟ್ ಏನಾಗುತ್ತೆ ಅಂದ್ರೆ ಇನ್ನೊಂದು ಯಾವುದೋ ಒಂದು ಮಾಡ್ಯೂಲ್ಗೆ ಇನ್ಪುಟ್ ಆಗ್ಬೋದು. ಅರ್ಥ ಆಯ್ತಾ? ಸೊ ಆ ಇನ್ಪುಟ್ ಏನಾಗುತ್ತೆ ಇನ್ನೊಂದು ಮಾಡ್ಯೂಲ್ಗೆ, ಸಾರಿ, ಆ ಇನ್ಪುಟ್ ಏನಾಗುತ್ತೆ ಇನ್ನೊಂದು ಮಾಡ್ಯೂಲ್ಗೆ, ಇನ್ಪುಟ್ ವ್ಯಾಲ್ಯೂಸ್ ನ ಅಕ್ಸೆಪ್ಟ್ ಮಾಡ್ಕೊಂಡು ಅಗೇನ್ ವಿ ವಿಲ್ ಪ್ರೊಡ್ಯೂಸ್ ನ್ಯೂ ಔಟ್ಪುಟ್ ಲೈಕ್ ದಟ್. ಸೊ ಆಬ್ಜೆಕ್ಟ್ಸ್ ಏನ್ ಮಾಡುತ್ತೆ, ಒಂದಕ್ಕೊಂದಕ್ಕೊಂದು ಇಂಟ್ರಾಕ್ಟ್ ಮಾಡ್ಕೊಳ್ತಾ ಹೋಗುತ್ತೆ ಒಂದು ಪ್ರೋಗ್ರಾಮ್ ಅಲ್ಲಿ, ಬಟ್ ಸೆಂಡಿಂಗ್ ಮೆಸೇಜಸ್ ಟು ಅದರ್. ಸೊ ತನಗೆ ಬೇಕಾಗಿರೋ ಇನ್ಫಾರ್ಮೇಶನ್ ನ ಕೇಳೋದಕ್ಕೋಸ್ಕರ ಅವೇನ್ ಮಾಡ್ತಾವ ಅಂದ್ರೆ ಪ್ರೋಗ್ರಾಮ್ ಒಳಗಡೆ ಅವು ಮೆಸೇಜ್ಗಳನ್ನ ಇಂಟ್ರಾಕ್ಟ್ ಮಾಡ್ಕೊಳ್ತವೆ ಅಥವಾ ಮೆಸೇಜ್ಗಳನ್ನ ಸೆಂಡ್ ಮಾಡ್ಕೊಳ್ತವೆ. ಈಚ್ ಆಬ್ಜೆಕ್ಟ್ ಕಂಟೈನ್ ಡೇಟಾ ಅಂಡ್ ಕೋಡ್ ಟು ಮ್ಯಾನಿಪುಲೇಟ್ ದ ಡೇಟಾ. ಇನ್ನೊಂದು ಮಾಡ್ಯೂಲ್ ಅಲ್ಲಿ ಇರುವಂತ ಡೇಟಾನ ಮ್ಯಾನಿಪುಲೇಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದು ಆಬ್ಜೆಕ್ಟ್ ಅಲ್ಲಿ ಏನಿರುತ್ತೆ ಅಂದ್ರೆ ಡೇಟಾ ಮತ್ತೆ ಕೋಡ್ ಇರುತ್ತೆ. ಸೊ ದಿಸ್ ಟೂ ಬೋತ್ ಡೇಟಾ ಅಂಡ್ ಮೋಡ್, ಸಾರಿ ಕೋಡ್ ಏನಾಗಿರುತ್ತೆ ಈ ಒಂದು ಆಬ್ಜೆಕ್ಟ್ ಜೊತೆಗೆ ಕಂಬೈನ್ ಆಗಿರುತ್ತೆ. ಜೊತೆಗೆ ಸೊ ಬೇರೆ ಬೇರೆ ಒಂದು ಮಾಡ್ಯೂಲ್ ಗಳಲ್ಲಿ ಇರುವಂತ ಡೇಟಾನ ಮ್ಯಾನಿಪುಲೇಟ್ ಮಾಡ್ಕೊಳ್ತಾ ಇರುತ್ತೆ ಈ ಒಂದು ಆಬ್ಜೆಕ್ಟ್. ಆಬ್ಜೆಕ್ಟ್ಸ್ ಕ್ಯಾನ್ ಬಿ ಇಂಟ್ರಾಕ್ಟೆಡ್ ವಿಥೌಟ್ ಹ್ಯಾವಿಂಗ್ ನೋನ್ ಡೀಟೇಲ್ಸ್ ಆಫ್ ಈಚ್ ಅದರ್ ಆರ್ ಕೋಡ್. ಸೊ ನಾನು ಯಾರು ಅಂತ ಇನ್ನೊಬ್ರಿಗೆ ಗೊತ್ತಿರಬೇಕು ಅಂತೇನಿಲ್ಲ. ಈಸಿಯಾಗಿ ನಾವೇನ್ ಮಾಡ್ಬೋದು, ಆ ಮಾಡ್ಯೂಲ್ ಅಲ್ಲಿ ಇರೋದ್ರಿಂದ, ಕಂಪ್ಲೀಟ್ ಒಂದು ಪ್ರೋಗ್ರಾಮ್ ಅಲ್ಲಿ ಇರೋದ್ರಿಂದ, ಸೊ ವಿ ಕ್ಯಾನ್ ಈಸಿಲಿ ಇಂಟ್ರಾಕ್ಟ್ ವಿತ್ ಅದರ್ ಅದರ್ ಆಬ್ಜೆಕ್ಟ್ಸ್ ಆಫ್ ದಿ ಪ್ರೋಗ್ರಾಮ್. ಓಕೆ, ಸೊ ದಿಸ್ ಇಸ್ ಅಬೌಟ್ ಆಬ್ಜೆಕ್ಟ್. ಆಬ್ಜೆಕ್ಟ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಆಬ್ಜೆಕ್ಟ್ ಅಂದಿದ ತಕ್ಷಣ ನಿಮ್ಗೆ ತಲೆಗೆ ಬರ್ಬೇಕಾಗಿರೋದು ಆಬ್ಜೆಕ್ಟ್ ಇಸ್ ಎ ಇನ್ಸ್ಟೆನ್ಸ್ ಆಫ್ ಕ್ಲಾಸ್. ಸೊ ಇಟ್ ಆಕ್ಯುಪೈಸ್ ಸಮ್ ಸ್ಪೇಸ್ ಇನ್ ದ ಮೆಮೊರಿ ಅಂಡ್ ಇಟ್ ಹೆಲ್ಪ್ಸ್ ಟು ಕಮ್ಯುನಿಕೇಟ್ ವಿತ್ ದಿ ಅದರ್ ಮಾಡ್ಯೂಲ್ಸ್ ಆಫ್ ದಿ ಪ್ರೋಗ್ರಾಮ್. ಇಷ್ಟು, ವೆರಿ ಸಿಂಪಲ್. ಓಕೆ, ಇನ್ನು ಇನ್ನೊಂದು ಎಕ್ಸ್ಟ್ರಾ ಆಡ್ ಮಾಡ್ತೀನಿ ಅಂದ್ರೆ, ದಿ ಆಬ್ಜೆಕ್ಟ್ಸ್ ವಿಲ್ ಕಲೆಕ್ಟ್ ದಿ ನಂಬರ್ ಆಫ್, ಮೀನ್ ಇಟ್ ಇಸ್ ಅ ಕಲೆಕ್ಷನ್ ಆಫ್ ನಂಬರ್ ಆಫ್ ಎಂಟಿಟೀಸ್ ಅಂತ ಹೇಳ್ಬೋದು. ಆಬ್ಜೆಕ್ಟ್ಸ್ ಆರ್ ದಿ ಕಲೆಕ್ಷನ್ಸ್ ಆಫ್ ನಂಬರ್ ಆಫ್ ಎಂಟಿಟೀಸ್. ಇಟ್ ಈಸ್ ಇನ್ಸ್ಟೆನ್ಸ್ ಆಫ್ ಕ್ಲಾಸ್. ಇಟ್ ಆಕ್ಯುಪೈಸ್ ಸಮ್ ಸ್ಪೇಸ್ ಇನ್ ಎ ಮೆಮೊರಿ ಅಂಡ್ ಇಟ್ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಆಬ್ಜೆಕ್ಟ್ಸ್ ಇನ್ ದ ಪ್ರೋಗ್ರಾಮ್ ಆರ್ ಇಟ್ ವಿಲ್ ಇಂಟ್ರಾಕ್ಟ್ ವಿತ್ ಅದರ್ ಮಾಡ್ಯೂಲ್ಸ್ ಆಫ್ ದಿ ಪ್ರೋಗ್ರಾಮ್. ಅಷ್ಟೇ, ದಟ್ಸ್ ಆಲ್. ನೆಕ್ಸ್ಟ್ ಕ್ಲಾಸ್ ಬಗ್ಗೆ ಹೋಗೋಣ. ವಾಟ್ ಈಸ್ ಕ್ಲಾಸ್ ಅಂತ ಹೇಳೋದಾದ್ರೆ, ಕ್ಲಾಸ್ ಇಸ್ ಎ ಕಲೆಕ್ಷನ್ ಆಫ್ ಆಬ್ಜೆಕ್ಟ್ಸ್ ಆಫ್ ಅ ಸಿಮಿಲರ್ ಟೈಪ್ ಆಫ್ ಆಬ್ಜೆಕ್ಟ್ಸ್ ನ ಕಲೆಕ್ಟ್ ಮಾಡುತ್ತೆ ಕ್ಲಾಸ್ ಅನ್ನೋದು. ಓಕೆ, ಎಕ್ಸಾಂಪಲ್ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಈಗ ಫ್ರೂಟ್ ಅಂತ ಹೇಳಿದೆ. ಫ್ರೂಟ್ ಅಂತ ನಾನೊಂದು ಕ್ಲಾಸ್ ನ ಡಿಫೈನ್ ಮಾಡ್ತೀನಿ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇಲ್ಲೇ ಇದೆ ಫ್ರೂಟ್ ಅಂತ ಇದೆ. ಓಕೆ, ಫ್ರೂಟ್ ಬೇಡ, ವೆಹಿಕಲ್ ಅಂತ ಅನ್ಕೊಳ್ಳೋಣ. ವೆಹಿಕಲ್, ಓಕೆ. ನಾನು ಸೈಕಲ್, ಸೈಕಲ್ ಅನ್ನೋದು ಒಂದು ಆಬ್ಜೆಕ್ಟ್ ಇಲ್ಲಿ, ವೆಹಿಕಲ್ ಅನ್ನೋದು ಕ್ಲಾಸ್. ಅರ್ಥ ಆಯ್ತಾ? ವೆಹಿಕಲ್ ಅನ್ನೋದು ಕ್ಲಾಸ್. ಓಕೆ, ಸೊ ವೆಹಿಕಲ್ ಅನ್ನೋದು ನಿಮ್ಗೆ ಅರ್ಥ ಆಗಲ್ಲ. ಫ್ಲವರ್ ಅಂತ ತಗೊಳ್ಳೋಣ, ಹೋಗ್ಲಿ, ಇನ್ನು ಸಿಂಪಲ್ ಆಗಿಬಿಡುತ್ತೆ ನನಗೆ. ಇಲ್ಲ ವೆಜಿಟೇಬಲ್ ಅಂತ ತಗೊಳ್ಳೋಣ ರೀ. ಓಕೆ, ಇನ್ನು ಸಿಂಪಲ್ ಮಾಡ್ಕೊಳ್ಳೋಣ. ವೆಜಿಟೇಬಲ್ ಅನ್ನೋದು ಒಂದು ಕ್ಲಾಸ್. ಟೊಮ್ಯಾಟೋ ಅನ್ನೋದು ಒಂದು ಆಬ್ಜೆಕ್ಟ್. ಹೌದಾ? ವೆಜಿಟೇಬಲ್ ಆ ಟೊಮ್ಯಾಟೋ? ಎಸ್. ಬ್ರಿಂಜಲ್ ಅನ್ನೋದು ಒಂದು ವೆಜಿಟೇಬಲ್, ಅದು ಒಂದು ಆಬ್ಜೆಕ್ಟ್. ಕುಕುಂಬರ್, ಪಂಪ್ಕಿನ್, ಡ್ರಮ್ ಸ್ಟಿಕ್, ಓಕೆ, ಸೊ ಇವೆಲ್ಲ ಕೂಡ ತರಕಾರಿಗಳೇ, ಅಂದ್ರೆ ವೆಜಿಟೇಬಲ್ಸ್. ವೆಜಿಟೇಬಲ್ ಅನ್ನೋ ಕ್ಲಾಸ್ನಲ್ಲಿ ಆಪಲ್ ಕೊಡಕ್ಕಾಗತ್ತಾ? ನೋ, ಬಿಕಾಸ್ ಆಪಲ್ ಇಸ್ ನಾಟ್ ದಿ ವೆಜಿಟೇಬಲ್. ವೆಜಿಟೇಬಲ್ಸ್ ನಲ್ಲಿ ನಾವು ಫ್ರೂಟ್ಸ್ ನ ತಗೊಂಡ್ರೆ ಅಥವಾ ಫ್ರೂಟ್ಸ್ ನಲ್ಲಿ ವೆಜಿಟೇಬಲ್ಸ್ ನ ತಗೊಂಡ್ರೆ ಕನ್ಫ್ಯೂಸ್ ಆಗತ್ತೆ. ಈಗ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ಕ್ಲಾಸ್ ಅಂದ್ರೆ ಸಿಮಿಲರ್ ಟೈಪ್ ಆಫ್ ಆಬ್ಜೆಕ್ಟ್ಸ್. ಒಂದು ಕ್ಲಾಸ್ಗೆ ಒಂದು ನೇಮ್ ಕೊಟ್ಕೊಂತಾ ಇದ್ದೀನಿ ಅಂದ್ರೆ ಆ ನೇಮ್ ಅಂಡರ್ ಅಲ್ಲಿ ಬರುವಂತ ಆಬ್ಜೆಕ್ಟ್ಸ್ನೇ ನಾವು ಅದರೊಳಗಡೆ ಇಟ್ಕೊಳ್ತೀವಿ. ವಿ ವಿಲ್ ಕಲೆಕ್ಟ್ ಸಿಮಿಲರ್ ಟೈಪ್ ಆಫ್ ಆಬ್ಜೆಕ್ಟ್ಸ್ ಇನ್ ದಟ್ ಕಾಲ್ ಕ್ಲಾಸ್. ಸೊ ಕ್ಲಾಸ್ ಇಸ್ ಎ ಕಲೆಕ್ಷನ್ ಆಫ್ ಆಬ್ಜೆಕ್ಟ್ಸ್. ಯಾವ ಥರದ್ದು? ಸಿಮಿಲರ್ ಟೈಪ್, ಒಂದೇ ಟೈಪ್ ಆಫ್ ಆಬ್ಜೆಕ್ಟ್ಸ್ ಆಗಿರ್ಬೇಕು, ಅಂದ್ರೆ ಆ ಕ್ಯಾಟಗರಿಗೆ ಬರುವಂತವ ಆಗಿರ್ಬೇಕು. ಆಬ್ಜೆಕ್ಟ್ಸ್ ಆರ್ ವೇರಿಯಬಲ್ ಆಫ್ ದಿ ಡೇಟಾ, ಸಾರಿ, ಆಬ್ಜೆಕ್ಟ್ಸ್ ಆರ್ ವೇರಿಯಬಲ್ಸ್ ಆಫ್ ದಿ ಟೈಪ್ ಕ್ಲಾಸ್. ಯಾವುದೇ ಒಂದು ಕ್ಲಾಸ್ ನ ತಗೊಂಡಾಗ ಆ ಕ್ಲಾಸ್ ನ
ವೇರಿಯಬಲ್ಸ್ ಆಗಿರ್ತವೆ ಈ ಒಂದು ಆಬ್ಜೆಕ್ಟ್ಸು. ಯಾವುದೇ ಒಂದು ಪ್ರೋಗ್ರಾಮ್ ಬರಿಬೇಕು ಅಂದ್ರೆ ನಮಗೆ ವೇರಿಯಬಲ್ಸ್ ಬೇಕಲ್ವಾ? ಯಾವುದು ಹಾಗಾದ್ರೆ ಕ್ಲಾಸ್ನ ವೇರಿಯಬಲ್ಸ್ ಅಂದ್ರೆ ಆಬ್ಜೆಕ್ಟ್ಸ್. ದಟ್ಸ್ ವೈ ಆಬ್ಜೆಕ್ಟ್ಸ್ ಆರ್ ಇನ್ಸ್ಟೆನ್ಸ್ ಆಫ್ ದಿ ಕ್ಲಾಸ್ ಅಂತ ಹೇಳೋದು. ಆಬ್ಜೆಕ್ಟ್ಸ್ ಹೇಳ್ಬೇಕಂತ ಹೇಳಿದೆ, ಆಬ್ಜೆಕ್ಟ್ಸ್ ಆರ್ ಇನ್ಸ್ಟೆನ್ಸ್ ಆಫ್ ದಿ ಕ್ಲಾಸಸ್ ಅಂತ. ಹೌದಾ? ಸೊ ಈ ಆಬ್ಜೆಕ್ಟ್ಸ್ ಅನ್ನೋದು ಏನ್ ಮಾಡ್ತವೆ ಅಂದ್ರೆ ಕ್ಲಾಸ್ ನಲ್ಲಿ ವೇರಿಯಬಲ್ಸ್ ಆಗಿ ಕೆಲಸ ಮಾಡ್ತವೆ. ಒನ್ಸ್ ಅ ಕ್ಲಾಸ್ ಈಸ್ ಬೀನ್ ಡಿಫೈನ್ಡ್, ಒಂದ್ಸಾರಿ ನಾವು ಕ್ಲಾಸ್ ನ ಡಿಫೈನ್ ಮಾಡ್ಬಿಟ್ವಿ ಅಂದ್ರೆ ವಿ ಕ್ಯಾನ್ ಕ್ರಿಯೇಟ್ ಎನಿ ನಂಬರ್ ಆಫ್ ಆಬ್ಜೆಕ್ಟ್ಸ್ ಬಿಲಾಂಗ್ ಟು ದ ಕ್ಲಾಸ್. ಒಂದ್ಸಾರಿ ಕ್ಲಾಸ್ ನ ಡಿಫೈನ್ ಮಾಡ್ಬಿಟ್ವಿ ಅಂದ್ರೆ ಎಷ್ಟು ಅಥವಾ ಎಷ್ಟು ಬೇಕಾದ್ರೂ ಆಬ್ಜೆಕ್ಟ್ಸ್ ನಾವ್ ಏನ್ ಮಾಡ್ಬೋದು ಆ ಕ್ಲಾಸ್ ನೊಳಗಡೆ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಎಕ್ಸಾಂಪಲ್ ಗ್ರಾಪ್ಸ್. ಗ್ರಾಪ್ಸ್ ಅನ್ನೋದು ಅಥವಾ ಬನಾನಾ ಅನ್ನೋದು ಆರೆಂಜ್ ಅನ್ನೋದು ಇಟ್ಸ್ ಅ ಮೆಂಬರ್ ಆಫ್ ದಿ ಕ್ಲಾಸ್ ಫ್ರೂಟ್. ಕ್ಲಾಸ್ ಫ್ರೂಟ್ ಅಂತ ಅನ್ಕೊಳ್ಳಿ ಈಗ. ಸೊ ಕ್ಲಾಸ್ ಅನ್ನೋದು ಕೀವರ್ಡ್, ಫ್ರೂಟ್ ಅನ್ನೋದು ಕ್ಲಾಸ್ ನೇಮ್. ಕ್ಲಾಸ್ಗೆ ಒಂದು ನೇಮ್ ಕೊಟ್ಕೊಂಡಿದ್ವಿ, ದಟ್ ಈಸ್ ಫ್ರೂಟ್. ಓಕೆ, ಸೊ ಕ್ಲಾಸ್ ನೇಮ್ ಈಸ್ ಫ್ರೂಟ್. ಆ ಕ್ಲಾಸ್ ಒಳಗಡೆ ಗ್ರೇಪ್ಸ್ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಹಾಗೆ ಆರೆಂಜ್ ಆಗಿರ್ಬೋದು, ಈ ಎಲ್ಲ ಆಬ್ಜೆಕ್ಟ್ಸ್ನ ನಾವು ಡಿಫೈನ್ ಮಾಡ್ಕೊಳ್ತಾ ಇದೀವಿ. ದೀಸ್ ಆಬ್ಜೆಕ್ಟ್ಸ್ ಆಲ್ಸೋ ಕಾಲ್ಡ್ ಆಸ್ ವೇರಿಯಬಲ್ಸ್ ಆಫ್ ದ ಕ್ಲಾಸ್ ಫ್ರೂಟ್. ಫ್ರೂಟ್ ಅನ್ನೋ ಕ್ಲಾಸ್ಗೆ ವೇರಿಯಬಲ್ಸ್ ಯಾವ್ದ್ಯಾವ್ದು ಅಂದ್ರೆ ಗ್ರೇಪ್ಸ್, ಬನಾನಾ ಮತ್ತೆ ಈ ಆರೆಂಜ್ ಅನ್ನೋದು. ಏನ್ ಮಾಡ್ತವೆ ಈ ಒಂದು ಗ್ರೇಪ್ಸ್, ಬನಾನಾ, ಆರೆಂಜ್ ಅನ್ನೋದು? ಡೇಟಾನ ಕಲೆಕ್ಟ್ ಮಾಡ್ಕೊಳ್ತವೆ. ಅದರದೇ ಆದ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತಲ್ವಾ, ಆ ಡೇಟಾನ ಈ ವೇರಿಯಬಲ್ಸ್ ಅಕ್ಸೆಪ್ಟ್ ಮಾಡುತ್ತೆ ಯೂಸರ್ ಕಡೆಯಿಂದ. ಒಂದು ಎಕ್ಸಾಂಪಲ್ ನೋಡೋಣ. ಫ್ರೂಟ್ ಆರೆಂಜ್. ಇನ್ ದಿ ಅಬೌವ್ ಸ್ಟೇಟ್ಮೆಂಟ್ ಆಬ್ಜೆಕ್ಟ್ ಆರೆಂಜ್ ಈಸ್ ಕ್ರಿಯೇಟೆಡ್ ವಿಚ್ ಬಿಲಾಂಗ್ಸ್ ಟು ದ ಕ್ಲಾಸ್ ಫ್ರೂಟ್. ಫ್ರೂಟ್ ಅನ್ನೋ ಕ್ಲಾಸ್ ಒಳಗೆ ಸೇರ್ಕೊಂಡಿರುವಂತ ಒಂದು ಆಬ್ಜೆಕ್ಟ್ ನ ನಾವಿಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಯಾವುದು? ಆರೆಂಜ್ ಅನ್ನೋ ಒಂದು ಆಬ್ಜೆಕ್ಟ್ ನ ನಾವಿಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ನೋಟ್, ಕ್ಲಾಸ್ ಆರ್ ಯೂಸರ್ ಡಿಫೈನ್ ಡೇಟಾ ಟೈಪ್. ಇಲ್ಲಿ ಫ್ರೂಟ್ ಅಂತ ಇದೆಯಲ್ಲ, ಅದು ನಾವೇ ಡಿಫೈನ್ ಮಾಡ್ಕೊಂಡಿರುವಂತ ಒಂದು ನೇಮ್. ಸೊ ಕ್ಲಾಸಸ್ ಆರ್ ಯೂಸರ್ ಡಿಫೈನ್ ಡೇಟಾ ಟೈಪ್. ಯೂಸರ್ ಹೇಗೆ ಬೇಕೋ ಹಾಗೆ ಡಿಫೈನ್ ಮಾಡ್ಕೊಳ್ಬಹುದು. ಓಕೆ, ಸೊ ಈ ಒಂದು ಕ್ಲಾಸಸ್ನ ಯೂಸರ್ ಹೇಗ್ ಬೇಕೋ ಹಾಗೆ ಡಿಫೈನ್ ಮಾಡ್ತಾ ಹೋಗ್ತಾನೆ. ರೈಟ್. ಸೊ ನೆಕ್ಸ್ಟ್ ಈಸ್ ಡೇಟಾ ಅಬ್ಸ್ಟ್ರಾಕ್ಷನ್ ನೋಡೋಣ. ಏನು ಡೇಟಾ ಅಬ್ಸ್ಟ್ರಾಕ್ಷನ್ ಅಂತ ಹೇಳಿದ್ರೆ, ಡೇಟಾ ಅಬ್ಸ್ಟ್ರಾಕ್ಷನ್ ಈಸ್ ನಥಿಂಗ್ ಬಟ್ ಆರ್ ಡೇಟಾ ಅಬ್ಸ್ಟ್ರಾಕ್ಷನ್ ಅಂಡ್ ಎನ್ಕ್ಯಾಪ್ಚುಲೇಷನ್. ಸೊ ಡೇಟಾ ಅಬ್ಸ್ಟ್ರಾಕ್ಷನ್ ಅಂದ್ರೆ ಕಂಬೈನಿಂಗ್ ಡೇಟಾ ಅಂಡ್ ಫಂಕ್ಷನ್ಸ್ ಇಂಟು ಎ ಸಿಂಗಲ್ ಯೂನಿಟ್ ಈಸ್ ಕಾಲ್ಡ್ ಕ್ಲಾಸ್. ಕ್ಲಾಸ್ ಒಳಗಡೆ ನಾವು ಡೇಟಾನ ಮತ್ತೆ ಫಂಕ್ಷನ್ಸ್ನ ಎರಡನ್ನೂ ಏನ್ ಮಾಡಿರ್ತೀವಿ ಅಂದ್ರೆ ಕಂಬೈನ್ ಮಾಡಿರ್ತೀವಿ. ಸೊ ಹಾಗಾದ್ರೆ ನಿಮ್ಗೆ ಕ್ಲಾಸ್ಗೆ ಇನ್ನೊಂದು ಡೆಫಿನೇಷನ್ ಕೂಡ ಸಿಕ್ತು. ಕ್ಲಾಸ್ ಇಸ್ ಎ ಕಲೆಕ್ಷನ್ ಆಫ್ ಡೇಟಾ ಅಂಡ್ ಮೆಂಬರ್ ಫಂಕ್ಷನ್ಸ್. ಡೇಟಾ ಮೆಂಬರ್ಸ್ ಅಂಡ್ ಮೆಂಬರ್ ಫಂಕ್ಷನ್ಸ್ ಅಂತ ಹೇಳ್ತೀವಿ. ಸೊ ಡೇಟಾ ಮೆಂಬರ್ಸ್ ಅಂಡ್ ಮೆಂಬರ್ ಫಂಕ್ಷನ್ಸ್ ಇವೆರಡೂ ಕೂಡ ಒಂದು ಪ್ಲೇಸ್ ಅಲ್ಲಿ ಇಟ್ಟಿದೀವಿ ಅಂದ್ರೆ ಆ ಪ್ಲೇಸ್ನ ಇಲ್ಲಿ ನಾವು ಕ್ಲಾಸ್ ಅಂತ ಕರೀವಿ. ಸೊ ಕ್ಲಾಸ್ ಇಸ್ ಅ ಕಾಂಬಿನೇಷನ್ ಆರ್ ಕಂಬೈನಿಂಗ್ ಆಫ್ ಡೇಟಾ ಅಂಡ್ ಮೆಂಬರ್ ಫಂಕ್ಷನ್ಸ್ ಅಂಡ್ ಇಸ್ ಅ ಪ್ರೋಸೆಸ್ ಈಸ್ ನೋನ್ ಆಸ್ ಎನ್ಕ್ಯಾಪ್ಚುಲೇಷನ್. ಈ ಪ್ರೋಸೆಸ್ ಇದೆಯಲ್ಲ, ಡೇಟಾನ ಮತ್ತೆ ಫಂಕ್ಷನ್ಸ್ನ ಒಂದು ಜಾಗದಲ್ಲಿ ಹೋಲ್ಡ್ ಮಾಡಿಡುವಂಥದ್ದು ಅಥವಾ ಬಂಧಿಸಿಡುವಂಥದ್ದು ಅಥವಾ ಇನ್ಸುಲೇಟ್ ಮಾಡುವಂಥದ್ದು ಇದೆಯಲ್ಲ, ಆ ಪ್ರೋಸೆಸ್ನೇ ನಾವಿಲ್ಲಿ ಎನ್ಕ್ಯಾಪ್ಚುಲೇಷನ್ ಅಂತ ಹೇಳ್ತೀವಿ. ಸೊ ಡೇಟಾ ಅನ್ನೋದು ಲೀಕ್ ಆಗಬಾರ್ದು, ಒಳಗಡೆನೆ ಸೆಕ್ಯೂರ್ ಆಗಿರಬೇಕು ಅಂದ್ರೆ, ಸೊ ಎನ್ಕ್ಯಾಪ್ಚುಲೇಷನ್ ಪ್ರೋಸೆಸ್ ಮುಖಾಂತರ ಡೇಟಾನ ಮತ್ತೆ ಫಂಕ್ಷನ್ ಅನ್ನ ನಾವು ಕ್ಲಾಸ್ ಅನ್ನೋ ಬ್ಲಾಕ್ ನಲ್ಲಿ ಎನ್ಕ್ಯಾಪ್ಚುಲೇಟ್ ಮಾಡ್ತೀವಿ, ಬಂಧಿಸ್ತೀವಿ, ಇಡ್ತೀವಿ. ಡೇಟಾ ಎನ್ಕ್ಯಾಪ್ಚುಲೇಷನ್ ಈಸ್ ಇಂಪಾರ್ಟೆಂಟ್ ಫೀಚರ್ ಆಫ್ ದಿ ಕ್ಲಾಸ್. ಡೇಟಾ ಎನ್ಕ್ಯಾಪ್ಚುಲೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ? ಕ್ಲಾಸ್ ಕಂಟೈನ್ಸ್ ಬೋತ್ ಡೇಟಾ ಅಂಡ್ ಫಂಕ್ಷನ್ಸ್. ನಾನು ಹೇಳಿದೆ ಕ್ಲಾಸ್ ಒಳಗಡೆ ಡೇಟಾ ಮತ್ತೆ ಫಂಕ್ಷನ್ಸ್ ಎರಡೂ ಇರುತ್ತೆ. ಡೇಟಾ ಈಸ್ ನಾಟ್ ಆಕ್ಸೆಸಿಬಲ್ ಫ್ರಮ್ ಔಟ್ಸೈಡ್ ಆಫ್ ದಿ ವರ್ಲ್ಡ್, ಫ್ರಮ್ ದಿ ಔಟ್ಸೈಡ್ ವರ್ಲ್ಡ್. ಔಟ್ಸೈಡ್ ವರ್ಲ್ಡ್ ಅಂದ್ರೆ ಕ್ಲಾಸ್ ಇಂದ ಹೊರಗಡೆಗೆ ಕ್ಲಾಸ್ ಒಳಗಡೆ ಇರುವಂತ ಡೇಟಾನ ಯಾರು ಆಕ್ಸೆಸ್ ಮಾಡಬಾರ್ದು. ಬಿಕಾಸ್ ನಾನು ಮೊದಲೇ ಹೇಳಿದೆ, ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಮೈನ್ ಫೋಕಸ್ ಯಾವ್ದ್ರ ಮೇಲೆ ಇರುತ್ತೆ ಅಂದ್ರೆ ಡೇಟಾ ಮೇಲೆ ಇರುತ್ತೆ. ಡೇಟಾನ ಯಾರು ಹೇಗಂದ್ರೆ ಹಾಗೆ ಆಕ್ಸೆಸ್ ಮಾಡಕ್ ಆಗಬಾರ್ದು ಅಂತ. ಓಕೆ, ವಿ ಮೈನ್ಲಿ ಫೋಕಸ್ ಆನ್ ಡೇಟಾ ಅಂಡ್ ಡೇಟಾ ಸೆಕ್ಯೂರಿಟಿಗೋಸ್ಕರ ನಾವು ಇಲ್ಲಿ ಓಪ್ಸ್ ಕಾನ್ಸೆಪ್ಟ್ ನಲ್ಲಿ ಫೋಕಸ್ ಇರುತ್ತೆ ಅಥವಾ ನಾವು ಅದ್ರ ಮೇಲೆ ಗಮನ ಕೊಟ್ಟಿರ್ತೀವಿ. ಸೊ ಓನ್ಲಿ ದೋಸ್ ಫಂಕ್ಷನ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ ಕ್ಲಾಸ್ ಕ್ಯಾನ್ ಆಕ್ಸೆಸ್ ದ ಡೇಟಾ. ಕ್ಲಾಸ್ ಒಳಗಡೆ ಡೇಟಾ ಇರುತ್ತೆ ಮತ್ತೆ ಫಂಕ್ಷನ್ಸ್ ಇರುತ್ತೆ. ಹೌದಾ? ಈಗ ಕ್ಲಾಸ್ ಅಂತ ನಾನು ಒಂದು ಡಿಫೈನ್ ಮಾಡ್ಕೊಂಡಿದ್ದೀನಿ ಅಂದ್ರೆ
ಕ್ಲಾಸ್ ನೇಮು ಏನೇ ಅಂತ ಕೊಟ್ಕೊಳ್ಳಿ. ಈಗ ಫ್ರೂಟ್ ಅಂತ ಕೊಟ್ಕೊಳ್ಳಿ, ಓಕೆ. ಕ್ಲಾಸ್ ನೇಮ್ ಈಸ್ ಫ್ರೂಟ್. ಸೊ ಆ ಕ್ಲಾಸ್ ಒಳಗಡೆ ಕೆಲವೊಂದು ಇನ್ಫಾರ್ಮೇಶನ್ ಇರುತ್ತೆ, ಏನು ಡೇಟಾ ಮತ್ತೆ ಮೆಂಬರ್ ಫಂಕ್ಷನ್ಸ್ ಇರುತ್ತೆ ಅಂತ ಹೇಳಿದೆ. ಈ ಡೇಟಾನ ಕ್ಲಾಸ್ ಇಂದ ಹೊರಗಡೆ ಯಾವ ಆಬ್ಜೆಕ್ಟ್ ಕೂಡ ಕಾಲ್ ಮಾಡೋಕ್ಕಾಗಲ್ಲ ಅಥವಾ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಮಾಡಬೇಕು ಅಂದ್ರೆ ಯಾರು ಮಾಡ್ಬೋದು ಅಂದ್ರೆ ಈ ಕ್ಲಾಸ್ ಅಲ್ಲಿ ಇರುವಂತಹ ಫಂಕ್ಷನ್ಸ್ ಮಾತ್ರ ಈ ಡೇಟಾನ ಆಕ್ಸೆಸ್ ಮಾಡ್ತವೆ. ಫಂಕ್ಷನ್ಸ್ ನಥಿಂಗ್ ಬಟ್ ಫಂಕ್ಷನ್ ಅನ್ನೋದು ಒಂದು ಸ್ಮಾಲ್ ಪ್ರೋಗ್ರಾಮ್. ಆ ಪ್ರೋಗ್ರಾಮ್ಗೆ ಇನ್ಪುಟ್ ಬೇಕೇ ಬೇಕಾಗತ್ತೆ, ಅಂದ್ರೆ ಡೇಟಾ ಕೊಡ್ಲೇಬೇಕಾಗತ್ತೆ. ದೀಸ್ ಫಂಕ್ಷನ್ಸ್ ಓನ್ಲಿ ಕ್ಯಾನ್ ಆಕ್ಸೆಸ್ ಡೇಟಾ ವಿಚ್ ಇಸ್ ಅವೈಲಬಲ್ ಇನ್ ದಿ ಕ್ಲಾಸಸ್. ಕ್ಲಾಸ್ ಒಳಗಡೆ ಇರುವಂತಹ ಡೇಟಾನ ಬರೀ ಅದೇ ಕ್ಲಾಸ್ನ ಫಂಕ್ಷನ್ಸ್ ಮಾತ್ರ ಆಕ್ಸೆಸ್ ಮಾಡ್ತವೆ. ಅಲ್ಲಿ ಬೇರೆ ಬೇರೆ ನಮ್ಗೆ ಏನೋ ಪರ್ಮಿಷನ್ಸ್ ಇದಾವೆ, ಹೊರಗಡೆ ಹೋಗ್ಬೇಕು ಅಂದ್ರೆ ಯಾವ ತರ ತಗೋಬೇಕು, ಮತ್ತೆ ಹೊರಗಡೆ ಯಾವುದೇ ಕಾರಣಕ್ಕೂ ಹೋಗ್ದಂಗೆ ಯಾವ ತರ ರೆಸ್ಟ್ರಿಕ್ಟ್ ಮಾಡ್ಬೇಕು ಅಂತೆಲ್ಲಾನು. ಓಕೆ, ದ ಇನ್ಸುಲೇಷನ್ ಆಫ್ ದಿ ಡೇಟಾ ಫ್ರಮ್ ಡೈರೆಕ್ಟ್ ಆಕ್ಸೆಸ್ ಬೈ ದಿ ಪ್ರೋಗ್ರಾಮ್ ಇಸ್ ಕಾಲ್ಡ್ ಡೇಟಾ ಹೈಡಿಂಗ್ ಆರ್ ಇನ್ಫಾರ್ಮೇಶನ್ ಹೈಡಿಂಗ್ ಅಂತ ಹೇಳ್ತೀವಿ. ಈ ಈ ಕ್ಲಾಸ್ ಒಳಗಡೆ ನಾವೇನ್ ಮಾಡಿರ್ತೀವಿ ಅಂದ್ರೆ ಡೇಟಾನ ಇನ್ಸುಲೇಟ್ ಮಾಡ್ಬಿಟ್ಟಿರ್ತೀವಿ. ಇನ್ಸುಲೇಷನ್ ಅಂತ ಹೇಳಿದ್ರೆ ಕವರ್ ಮಾಡಿಡೋದು, ಪ್ಯಾಕ್ ಮಾಡಿಟ್ಬಿಡೋದು, ಹೊರಗಡೆ ಹೋಗ್ದಂಗೆ ಅದು. ಈ ಇನ್ಸುಲೇಟ್ ಮಾಡಿಟ್ಟಿರುವಂತ ಒಂದು ಪ್ರೋಸೆಸ್ ನ ಇಲ್ಲಿ ನಾವು ಡೇಟಾ ಹೈಡಿಂಗ್, ಹೈಡ್ ಅಂದ್ರೆ ಬಚ್ಚಿಟ್ಕೊಂಡಿರೋದು ಅಂತ, ಅಥವಾ ಇನ್ಫಾರ್ಮೇಶನ್ ಹೈಡಿಂಗ್ ಆರ್ ಡೇಟಾ ಹೈಡಿಂಗ್ ಅಂತ ಹೇಳ್ತೀವಿ. ಹೈಡಿಂಗ್ ದಿ ಕಾಂಪ್ಲೆಕ್ಸಿಟಿ ಆಫ್ ದಿ ಪ್ರೋಗ್ರಾಮ್ ಈಸ್ ಕಾಲ್ಡ್ ಅಬ್ಸ್ಟ್ರಾಕ್ಷನ್. ಕಾಂಪ್ಲೆಕ್ಸಿಟಿ ಆಫ್ ದಿ ಪ್ರೋಗ್ರಾಮ್ ನ ಹೈಡ್ ಮಾಡೋದು ಇದೆಯಲ್ಲ ಅದನ್ನ ಅಬ್ಸ್ಟ್ರಾಕ್ಷನ್ ಅಂತ ಕರಿತೀವಿ. ಒಂದಕ್ಕೊಂದು ಒಂದಕ್ಕೊಂದು ಇಂಟರ್ಲಿಂಕ್. ಡೇಟಾನ ಇನ್ಸುಲೇಟ್ ಮಾಡಿಡೋದನ್ನ ಡೇಟಾ ಹೈಡಿಂಗ್ ಅಂತೀವಿ. ಈ ಹೈಡ್ ಐ ಮೀನ್ ಕಾಂಪ್ಲೆಕ್ಸಿಟಿನ ಹೈಡ್ ಮಾಡಿಡೋದನ್ನ, ಪ್ರೋಗ್ರಾಮ್ ಕಾಂಪ್ಲೆಕ್ಸಿಟಿನ ಹೈಡ್ ಮಾಡಿಡೋದನ್ನ ನಾವಿಲ್ಲಿ ಡೇಟಾ ಅಬ್ಸ್ಟ್ರಾಕ್ಷನ್ ಅಂತ ಕರಿತೀವಿ. ಓಕೆ, ಅಂಡ್ ಓನ್ಲಿ ಎಸೆನ್ಷಿಯಲ್ ಫೀಚರ್ಸ್ ಆರ್ ರೆಪ್ರೆಸೆಂಟೆಡ್. ಓನ್ಲಿ ಎಸೆನ್ಷಿಯಲ್ ಫೀಚರ್ಸ್ ನ ಮಾತ್ರ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಇವೆರಡಕ್ಕೂ ಇನ್ನೂರಕ್ಕೂ ನಿಮ್ಗೆ ಎಕ್ಸಾಂಪಲ್ ಹೇಳಿದ್ರೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಒಂದೊಂದಕ್ಕೂ ಹೇಳ್ತಾ ಹೋಗ್ತೀನಿ. ಡೇಟಾ ಎನ್ಕ್ಯಾಪ್ಚುಲೇಷನ್. ಸೊ ಡೇಟಾನ ಎನ್ಕ್ಯಾಪ್ಚುಲೇಟ್ ಮಾಡೋದು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಮನೆಯಲ್ಲಿ ಮಕ್ಕಳು ಇರ್ತಾರೆ. ಓಕೆ, ಸೊ ನಿಮ್ಮ ಮಕ್ಕಳನ್ನ ಇಂಪಾರ್ಟೆಂಟ್ ಆಗಿರುವಂತ ಫಂಕ್ಷನ್ಸ್ ಅಥವಾ ಡೇಟಾ ಅಂತ ಅನ್ಕೊಳ್ಳೋಣ. ಮಕ್ಕಳ ಹತ್ರ ಆಟ ಸಾಮಾನ್ ಇರುತ್ತೆ, ಹೌದಾ? ಮಕ್ಕಳನ್ನ ನಾವಿಲ್ಲಿ ಫಂಕ್ಷನ್ಸ್ ಅಂತ ಅನ್ಕೊಳ್ಳೋಣ, ಆಟ ಸಾಮಾನನ್ನ ಡೇಟಾ ಅಂತ ಅನ್ಕೊಳ್ಳೋಣ. ಓಕೆ, ಪಕ್ಕದ ಮನೆಯವರು ಹೇಗಂದ್ರೆ ಹೇಗೆ ಬಂದು ನಿಮ್ಮ ಮನೇಲಿ ಇರುವಂತ ಒಂದು ಆಟದ ಸಾಮಾನು ಎತ್ಕೊಂಡು ಹೋಗಲ್ಲ. ಎತ್ಕೊಂಡು ಹೋಗೋದಾದ್ರೆ ಯಾರು ಎತ್ಕೊಂಡು ಹೋಗ್ಬೇಕು? ನಿಮ್ಮ ಮನೆಯಲ್ಲಿರುವಂತ ಮಕ್ಕಳೇ ಆ ಆಟದ ಸಾಮಾನನ್ನ ಹೊರಗಡೆ ಎತ್ಕೊಂಡು ಹೋಗ್ಬೇಕು. ನಿಮ್ಮ ಮನೇನ ಒಂದು ಕ್ಲಾಸ್ ಅಂತ ಅನ್ಕೊಳ್ಳೋಣ. ಜಸ್ಟ್ ಅಸ್ಯೂಮ್ ಯುವರ್ ಹೋಮ್ ಇಸ್ ಎ ಕ್ಲಾಸ್. ಆ ಕ್ಲಾಸ್ ಒಳಗಡೆ ಯಾರ್ಯಾರು ಇದ್ದಾರೆ? ಮಕ್ಕಳಿದ್ದಾರೆ ಅನ್ಕೊಳ, ನೀವು ಇದ್ದೀರಿ. ಓಕೆ, ಸೊ ನಿಮ್ಮ ಮನೆಯಲ್ಲಿರುವಂತ ವಸ್ತುಗಳನ್ನ ಇಲ್ಲಿ ನಾವು ಡೇಟಾ ಅಂತ ಅನ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿರುವಂತ ವಸ್ತುಗಳು ಏನಾದ್ರೂ ಇರಲಿ, ವಾಟ್ ಎವರ್ ದ ಥಿಂಗ್ಸ್ ಆರ್ ದೇರ್ ಇನ್ ಯುವರ್ ಹೋಮ್, ದಟ್ ವಿಲ್ ಬಿ ಕನ್ಸಿಡರ್ ಆಸ್ ಡೇಟಾ. ಮತ್ತೆ ಮನುಷ್ಯರು ಇದಾರಲ್ಲ, ಅವ್ರನ್ನ ನಾವಿಲ್ಲಿ ಮೆಂಬರ್ ಫಂಕ್ಷನ್ಸ್ ಅಂತ ಅನ್ಕೊಳ್ಳೋಣ. ಓಕೆ, ಮೆಂಬರ್ ಫಂಕ್ಷನ್ಸ್. ಆ ಮನೆಯಲ್ಲಿರುವಂತ ವಸ್ತುಗಳನ್ನ ಯಾರು ಯೂಸ್ ಮಾಡ್ಬೋದು? ಓನ್ಲಿ ಮೆಂಬರ್ ಫಂಕ್ಷನ್ಸ್ ಅಂದ್ರೆ ಮನೆಯಲ್ಲಿ ವಾಸ ಮಾಡೋರು ಮಾತ್ರ ಯೂಸ್ ಮಾಡ್ಬೋದು. ಹೊರಗಡೆ ಅವ್ರು ಬಂದು ಈಸಿಯಾಗಿ ಎತ್ಕೊಂಡು ಹೋಗ್ತಾ ಇರ್ಬೋದಾ ಯಾರು ಬೇಕಾದ್ರೂ? ಅದು ನೋ. ಅದರಲ್ಲೂ ಕೆಲವರು, ಸರ್ ನಮ್ಮ ಮನೆ ನಮ್ಮ ಫ್ರೆಂಡ್ ಬಂದು ಎತ್ಕೊಂಡು ಹೋಗ್ಬೋದು ಸರ್. ಕೆಲವೊಂದು ಆಕ್ಸೆಸ್ ಇದೆ, ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ ಆಕ್ಸೆಸ್ ಇದೆ. ನಮ್ಮ ಮನೆಯೊಳಗಡೆ ಬಂದು ನಮ್ಮ ಮನೆಯಲ್ಲಿರುವಂತ ವಸ್ತುಗಳನ್ನ ತಗೊಂಡೋಗೋದಕ್ಕೆ ಕೆಲವೇ ಕೆಲವು ಜನಗಳಿಗೆ ಮಾತ್ರ ಆಕ್ಸೆಸ್ ಇದೆ. ಹಾಗಾದ್ರೆ ಅವ್ರು ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ ಮುಂದೆ. ಸೊ ಸಿಲೆಬಸ್ ಬರ್ತೀವಲ್ಲ, ಅವಾಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಹೂ ಕ್ಯಾನ್ ಆಕ್ಸೆಸ್ ಡೇಟಾ ವಿಚ್ ಇಸ್ ಅವೈಲಬಲ್ ಇನ್ ದ ಕ್ಲಾಸ್? ಕ್ಲಾಸ್ ಒಳಗಡೆ ಇರುವಂತ ಡೇಟಾನ ಯಾರ್ಯಾರು ಆಕ್ಸೆಸ್ ಮಾಡ್ಬೋದು ಅಥವಾ ಹೇಗೆ ಆಕ್ಸೆಸ್ ಮಾಡೋಕ್ಕಾಗತ್ತೆ ಬೇರೆಯವರು ಅನ್ನೋದನ್ನ ತಿಳ್ಕೊಳ್ಳೋಣ. ಅದು ಕೂಡ ಇದೆ, ಆ ಕಾನ್ಸೆಪ್ಟ್ಸು ಇದೆ, ಡೇಟಾನ ಆಕ್ಸೆಸ್ ಮಾಡೋದು ಕೂಡ ಕಾನ್ಸೆಪ್ಟ್ ಇದೆ. ಓಕೆ, ಆಕ್ಸೆಸ್ ಸ್ಪೆಸಿಫೈಯರ್ಸ್ ಅಂತ ಹೇಳ್ತೀವಿ, ಪಬ್ಲಿಕ್ ಪ್ರೈವೇಟ್ ಪ್ರೊಟೆಕ್ಟೆಡ್ ಅಂತ. ಸೊ ಆ ಒಂದು ಆಕ್ಸೆಸ್ ಸ್ಪೆಸಿಫೈಯರ್ಸ್ ನ ಡಿಫೈನ್ ಮಾಡೋದ್ರ ಮುಖಾಂತರ ಆ ಡೇಟಾನ ಯಾರ್ಯಾರು ಆಕ್ಸೆಸ್ ಮಾಡ್ಬೋದು, ಹೇಗೆ ಆಕ್ಸೆಸ್ ಮಾಡ್ಬೋದು ಅನ್ನೋದನ್ನ ನಾವು ಡಿಕ್ಲೇರ್ ಮಾಡ್ಕೊಂತ ಹೋಗೋದು ಪ್ರೋಗ್ರಾಮ್ಸ್ ಬರೀಬೇಕಾದ್ರೆ. ಸೊ ಎನ್ಕ್ಯಾಪ್ಚುಲೇಷನ್ ಅನ್ನೋದು ಗೊತ್ತಾಯ್ತು, ಏನಂದ್ರೆ ಡೇಟಾ ಮತ್ತೆ ಮೆಂಬರ್ ಫಂಕ್ಷನ್ಸ್ ಅನ್ನೋದು ಒಂದು ಜಾಗದಲ್ಲಿ ಕೂಡಿಡೋದನ್ನ ಅಥವಾ ಬಂಧಿಸಿಡೋದನ್ನ ಎನ್ಕ್ಯಾಪ್ಚುಲೇಷನ್, ಡೇಟಾ ಎನ್ಕ್ಯಾಪ್ಚುಲೇಷನ್ ಅಂತ ಹೇಳ್ತೀವಿ. ಸೆಕೆಂಡ್ ಒನ್ ಈಸ್ ಏನಂದ್ರೆ ಔಟ್ ಸೈಡ್ ಆಫ್ ದಿ ಫಂಕ್ಷನ್ಸ್. ಅದೇ ಹೇಳಿದೆ, ನಿಮ್ಮ ಮನೆಯಲ್ಲಿರುವಂತ ವಸ್ತುಗಳನ್ನ ಹೊರಗಡೆಗೆ ತಗೊಂಡು ಹೋಗ್ಬೇಕು ಅಂದ್ರೆ ಫಂಕ್ಷನ್ ಇಂದ ಮಾತ್ರ ಸಾಧ್ಯ. ಫಂಕ್ಷನ್ಸ್ ಅಂದ್ರೆ ಯಾರಿಲ್ಲಿ? ನೀವು. ಓಕೆ, ಸೊ ನೀವು ಮಾತ್ರ ನಿಮ್ಮ ಮನೆಯಲ್ಲಿರುವಂತ ವಸ್ತುಗಳನ್ನ ಹೊರಗೆ ತಗೊಂಡು ಹೋಗ್ಬೋದು, ಬಿಟ್ರೆ
ಬೇರೆಯವ್ರು ಯಾರೋ ಬಂದು ನಿಮ್ಮ ಮನೇಲಿ ಇರೋ ವಸ್ತುಗಳನ್ನ ತಗೊಂಡು ಹೋಗಕ್ಕಾಗಲ್ಲ, ಆ ಆಕ್ಸಿಸ್ ಇರೋದಿಲ್ಲ. ಓಕೆ ನೈಟ್. ನೆಕ್ಸ್ಟ್ ಅಬ್ಸ್ಟ್ರಾಕ್ಷನ್ ಅಂತ ಹೇಳ್ತೀನಿ. ಅಬ್ಸ್ಟ್ರಾಕ್ಷನ್ ಅಂದ್ರೆ ಹೇಗೆ, ಅದೇ ಹೇಳ್ತಾ ಇದೆ ಏನು, ಓನ್ಲಿ ಎಸೆನ್ಷಿಯಲ್ ಫೀಚರ್ಸ್ ಆರ್ ರೆಪ್ರೆಸೆಂಟೆಡ್. ನೀವೊಂದು ಸಿನಿಮಾ ನೋಡ್ತೀರಾ, ಸಿನಿಮಾ ನೋಡ್ತೀರಾ, ಸಿನಿಮಾ ಎಷ್ಟವರ್ ಇರುತ್ತೆ, ಮ್ಯಾಕ್ಸಿಮಮ್ 2.5 ಗಂಟೆ, ಹೌದಾ, 2 to 2.5 hours. ಸಿನಿಮಾ ಹೇಳಿ ಅಂದ್ರೆ, ಈ ಸಿನಿಮಾದಲ್ಲಿ ನಿಮ್ಗೆ ಏನ್ ಅರ್ಥ ಆಯ್ತು ಕತೆ ಹೇಳಿ ಅಂದ್ರೆ 2.5 ಗಂಟೆ ತಗೊಳ್ತೀರಾ. ಯು ನೀಡ್ 2.5 hours ಟು ಟೆಲ್ ದಟ್ ಸ್ಟೋರಿ ಆಫ್ ಮೂವಿ, 2 to 3 minutes. 2.5 hour ಸ್ಟೋರಿನ 2-3 ನಿಮಿಷದಲ್ಲಿ ಮುಗಿಸಾಕ್ತೀರಾ. ಆ 2-3 ನಿಮಿಷದಲ್ಲಿ ಹೇಳ್ತೀರಲ್ವಾ ಕತೆ, ದಟ್ ಈಸ್ ಕಾಲ್ಡ್ ಅಬ್ಸ್ಟ್ರಾಕ್ಷನ್. ಎಸೆನ್ಷಿಯಲ್ ಫೀಚರ್ಸ್ನ ಮಾತ್ರ ಹೇಳೋದು, ಕಥೆಯಲ್ಲಿ ಏನು ಕಾನ್ಸೆಪ್ಟ್ ಇದೆ, ಇಂಪಾರ್ಟೆಂಟ್ ಏನು, ಅದನ್ನ ಮಾತ್ರ ಹೇಳೋದನ್ನೇ ಅಬ್ಸ್ಟ್ರಾಕ್ಷನ್ ಅಂತ ಹೇಳ್ತೀವಿ. ಓವರ್ಆಲ್ ಸ್ಟೋರಿ ಅಂತೀವಿ, ಅಥವಾ ಸಮ್ಮರಿ. ಒಂದು ಕತೆ ಹೇಳಿದಾಗ ಸಮ್ಮರಿ ಅಂತ ಹೇಳ್ತೀವಲ್ವಾ, ಏನು ಈ ಕಥೆಯಿಂದ ನಿನಗೆ ಏನು ಅರ್ಥ ಆಯಿತು, ಆ ಸಮ್ಮರಿನೇ ನಾವಿಲ್ಲಿ ಅಬ್ಸ್ಟ್ರಾಕ್ಷನ್ ಅಂತ ಹೇಳೋದು. ಹಾಗೆ ಪ್ರೋಗ್ರಾಮಲ್ಲೂ ಕೂಡ ಪ್ರೋಗ್ರಾಮ್ ಕೋಡ್ ಇರುತ್ತೆ, ಎಷ್ಟಂದ್ರೆ ಅಷ್ಟು ಪ್ರೋಗ್ರಾಮ್ ಕೋಡ್ ಇರುತ್ತೆ. ಆದರೆ ನಾವಿಲ್ಲೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲನೂ ಕೂಡ ಅಬ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ, ಅಥವಾ ಹೈಡ್ ಮಾಡ್ತಾ ಇದ್ದೀವಿ, ಡೇಟಾನೆಲ್ಲ ಹೈಡ್ ಮಾಡಿ ಯಾವ್ದು ಬೇಕೋ ಅದನ್ನ ಮಾತ್ರ ತೋರಿಸ್ಕೊಳ್ತಾ ಇದ್ದೀವಿ, ಯಾವ್ದನ್ನ ಬೇಕೋ ಅದನ್ನ ಮಾತ್ರ ತೋರಿಸ್ಕೊಳ್ತಾ ಇದ್ದೀವಿ. ಸೊ ಇಟ್ ಇಸ್ ಕಾಲ್ಡ್ ಅಬ್ಸ್ಟ್ರಾಕ್ಷನ್. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಮಾತ್ರ ತೋರಿಸ್ಕೊಳ್ಳುವಂತ ಒಂದು ಪ್ರೋಸೆಸ್ನ ಅಥವಾ ಮೆಥಡ್ನ ಇಲ್ಲಿ ಡೇಟಾ ಅಬ್ಸ್ಟ್ರಾಕ್ಷನ್ ಅಂತ ಕರಿತೀವಿ. ಇನ್ ಶಾರ್ಟ್ ವಿ ಕ್ಯಾನ್ ಸೇ ದಟ್ ಇಂಟರ್ನಲ್, ಓಕೆ ಸಮಥಿಂಗ್ ಮಿಸ್ಸಿಂಗ್ ದೇರ್. ಓಕೆ ನೆಕ್ಸ್ಟ್ ಲೆಟ್ಸ್ ಮೂವ್ ಆನ್ ಟು ಡೈನಮಿಕ್ ಬೈಂಡಿಂಗ್. ಸೊ ಡೈನಮಿಕ್ ಬೈಂಡಿಂಗ್ ಅಂದ್ರೆ ಏನು, ಡೈನಮಿಕ್ ಅಂದ್ರೆ ಏನು, ಸ್ಟ್ಯಾಟಿಕ್ ಅಂದ್ರೆ ಏನು, ಸ್ಟ್ಯಾಟಿಕ್ ಅಂದ್ರೆ ಫಿಕ್ಸ್ ಮಾಡ್ಬಿಡೋದು, ಡೈನಮಿಕ್ ಅಂದ್ರೆ ಚೇಂಜ್ ಆಗ್ತಾ ಇರುತ್ತೆ, ಬೈಂಡಿಂಗ್ ಅಂದ್ರೆ ಯಾವುದಕ್ಕೂ ಒಂದಕ್ಕೆ ಲಿಂಕ್ ಕೊಡೋದು. ಡೈನಮಿಕ್ ಬೈಂಡಿಂಗ್ ಅಂದ್ರೆ ಏನಾಗಾದ್ರೆ ಯಾವಾಗ ಬೇಕೋ ಆಗ ಅವಾಗ ಲಿಂಕ್ ಕೊಡ್ತಾ ಇರೋದು, ಸ್ಟ್ಯಾಟಿಕ್ ಬೈಂಡಿಂಗ್ ಅಂದ್ರೆ ಫಿಕ್ಸ್ ಮಾಡಿಬಿಟ್ಟಿರೋದು. ಓಕೆ ಸೊ ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ರೆ ಅದನ್ನ ನಾವು ಸ್ಟ್ಯಾಟಿಕ್ ಬೈಂಡಿಂಗ್ ಅಂತೀವಿ. ಯಾವಾಗ ಬೇಕೋ ಯಾವ್ದಕ್ಕೆ ಬೇಕೋ ಅದಕ್ಕೆ ಲಿಂಕ್ ಕೊಟ್ಕೊಂತ ಹೋಗ್ಬೋದು, ಯಾವಾಗ ಬೇಕೋ ಹಾಗೆ ಲಿಂಕ್ ಮಾಡ್ಬೋದು ಅಂದ್ರೆ ಅದನ್ನ ಡೈನಮಿಕ್ ಬೈಂಡಿಂಗ್ ಅಂತ ಕರಿತೀವಿ. ಸೊ ಇಟ್ಸ್ ರೆಫರ್ಸ್ ಟು ಲಿಂಕಿಂಗ್ ಆಫ್ ದಿ ಫಂಕ್ಷನ್ ಕಾಲ್ ವಿತ್ ಅ ಫಂಕ್ಷನ್ ಡೆಫಿನೇಷನ್. ಫಂಕ್ಷನ್ ಕಾಲ್ ಆಗುತ್ತಲ್ವಾ, ಯಾವ್ದೋ ಒಂದು ಫಂಕ್ಷನ್ ಕಾಲ್ ಆಗುತ್ತೆ ಎಕ್ಸಿಕ್ಯೂಟ್ ಆಗ್ಬೇಕಾದ್ರೆ ರನ್ ಟೈಮ್ ಅಲ್ಲಿ, ಅವಾಗ ಏನ್ ಮಾಡ್ತೀವಿ ಅಂದ್ರೆ ಆ ಫಂಕ್ಷನ್ ಕಾಲ್ ಅನ್ನ ಫಂಕ್ಷನ್ ಡೆಫಿನೇಷನ್ ಗೆ ಲಿಂಕ್ ಮಾಡೋದನ್ನ ಇಲ್ಲಿ ಡೈನಮಿಕ್ ಬೈಂಡಿಂಗ್ ಅಂತೀವಿ. ದಟ್ ಏನಾಗುತ್ತೆ, ವೆನ್ ಇಟ್ ಟೇಕ್ಸ್ ಪ್ಲೇಸ್ ಅಟ್ ಅ ರನ್ ಟೈಮ್ ಕಾಲ್ಡ್ ಡೈನಮಿಕ್ ಬೈಂಡಿಂಗ್. ರನ್ ಟೈಮ್ ಅಲ್ಲಿ ನಡೆಯುತ್ತೆ ಈ ಒಂದು ಕೆಲಸ, ಪ್ರೋಗ್ರಾಮ್ ಅನ್ನೋದು ರನ್ ಆಗುತ್ತಲ್ವಾ. ಸೊ ದಟ್ ಏನೋ ಎಕ್ಸಿಬಿಷನ್ ಆಫ್ ದಿ ಪ್ರೋಗ್ರಾಮ್ ಇಸ್ ಕಾಲ್ಡ್ ರನ್ ಟೈಮ್. ಸೊ ರನ್ ಟೈಮ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಎಸೆನ್ಷಿಯಲ್ ಕೋಡ್ನ ಅಥವಾ ಯಾವ ಫಂಕ್ಷನ್ ಕಾಲ್ ಆಗ್ತಾ ಇರುತ್ತೋ ಆ ಫಂಕ್ಷನ್ಗೆ ಸಂಬಂಧಪಟ್ಟಂತ ಡೇಟಾನ ಲಿಂಕ್ ಮಾಡ್ತೀವಿ ಅಥವಾ ಬೈಂಡ್ ಮಾಡ್ತೀವಿ ಅದಕ್ಕೆ, ದಟ್ ಇಸ್ ಕಾಲ್ಡ್ ಡೈನಮಿಕ್ ಬೈಂಡಿಂಗ್. ಡೈನಮಿಕ್ ಆಗಿ ಬೈಂಡ್ ಆಗುತ್ತೆ. ನಿಮಗೆ ಪ್ರಶ್ನೆ ಇರ್ಬೋದು, ಯಾಕೆ ಬೇಕಿತ್ತು ಸರ್ ಡೈನಮಿಕ್ ಬೈಂಡಿಂಗ್ ಅನ್ನೋದು ಏನು, ಅಥವಾ ಯಾಕೆ ಈ ಒಂದು ಫೀಚರ್ ಇದೆ C++ ಅಲ್ಲಿ ಅಂದ್ರೆ, ಟು ಸೇವ್ ದ ಮೆಮೊರಿ, ಮೆಮೊರಿನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ಮೆಮೊರಿ ಯೂಸೇಜ್ನ ಕಡಿಮೆ ಆಗಬೇಕು ಮತ್ತೆ ಎಕ್ಸಿಕ್ಯೂಷನ್ ಅನ್ನೋದು ಜಾಸ್ತಿ ಆಗಬೇಕು, ಆಪ್ಟಿಮೈಸೇಷನ್ ಅಂತೀವಿ ಇದನ್ನ, ಕಡಿಮೆ ಜಾಗದಲ್ಲೇ ಜಾಸ್ತಿ ಕೆಲಸ ಮಾಡ್ಕೊಳ್ಳುವಂತ ಒಂದು ಪ್ರೊಸೆಸ್ ಇದು. ಸೊ ಡೈನಮಿಕ್ ಬೈಂಡಿಂಗ್ ಅನ್ನೋದು ಏನಾಗುತ್ತೆ ಅಂದ್ರೆ, ಮೊದಲೇ ಎಲ್ಲಾ ಡೇಟಾನೂ ಅಥವಾ ಎಲ್ಲಾ ಪ್ರೋಗ್ರಾಮ್ ಕೋಡ್ ಎಲ್ಲಾ ಮೆಮೊರಿಗೆ ಲೋಡ್ ಆಗ್ಬಿಟ್ರೆ ದ ಸ್ಪೇಸ್ ವಿಲ್ ಇನ್ಕ್ರೀಸ್, ಹೌದಾ, ಕೋಡ್ ಎಲ್ಲಾ ಮೆಮೊರಿಗೆ ಲೋಡ್ ಆಯ್ತು ಅಂದ್ರೆ ಆಟೋಮೆಟಿಕ್ಲಿ ದ ಸ್ಪೇಸ್ ಆಫ್ ದಿ ಮೆಮೊರಿ ಅಥವಾ ಆಕ್ಯುಪೆನ್ಷನ್ ಏನಾಗುತ್ತೆ, ಕೋಡ್ನ ಕೋಡ್ ಆಕ್ಯುಪೆನ್ಷನ್ ಏನಾಗುತ್ತೆ ಅಂದ್ರೆ ಜಾಸ್ತಿ ಆಗುತ್ತೆ, ಆಕ್ಯುಪೈ ಆಗೋದು ಜಾಸ್ತಿ ಆಗತ್ತೆ, ನನ್ಗೆ ಆಗ್ಬಾರ್ದು ಆತರ. ಸೊ ಯಾವ ಕೋಡ್ ರನ್ ಆಗ್ತಾ ಇರುತ್ತೋ ಅದಕ್ಕೆ ಸಂಬಂಧಪಟ್ಟಂತ ಡೇಟಾನ ಮಾತ್ರ ನಾನು ಲಿಂಕ್ ಮಾಡಿದ್ರೆ ಸಾಕಲ್ವಾ, ಔಟ್ ಆಫ್ ದಿ ಬೌಂಡ್ರಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೋಡ್ನ ಇಟ್ಟು ಫಂಕ್ಷನ್ ನ ಕಾಲ್ ಮಾಡ್ತಾ ಇದ್ದೀನಿ ಪ್ರೋಗ್ರಾಮ್ ಐ ಮೀನ್ ಮೆಮೊರಿ ಒಳಗೆ, ಈ ಫಂಕ್ಷನ್ ಡೇಟಾ ಬೇಕು ಆ ಡೇಟಾನ ಮಾತ್ರ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಆಕ್ಸಿಸ್ ಮಾಡ್ತಾ ಇದ್ದೀನಿ ಅಥವಾ ಬೈಂಡ್ ಮಾಡ್ಕೊಳ್ತಾ ಇದ್ದೀನಿ, ಲಿಂಕ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಮ್ಯೂಟ್ ಯುವರ್ ಸೆಲ್ಫ್, ಬೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಸೊ ಯಾವಾಗ ನೀವು ಬೈಂಡ್ ಮಾಡ್ತಿರೋ ಆವಾಗ ಫಂಕ್ಷನ್ಗೆ ಬೇಕಾಗಿರುವಂತಹ ಡೇಟಾ ಮಾತ್ರ ಸಪ್ಲೈ ಆಗುತ್ತೆ. ಸೊ ದಿಸ್ ಪ್ರೋಸೆಸ್ ಕಾಲ್ಡ್ ಡೈನಮಿಕ್ ಬೈಂಡಿಂಗ್, ಅಂಡ್ ದಿಸ್ ಡೈನಮಿಕ್ ಬೈಂಡಿಂಗ್ ವಿಲ್ ಮೈನ್ಲಿ ರನ್
during runtime or execution time ಅಂತ ಹೇಳ್ತೀವಿ ರೈಟ್ ಮೆಸೇಜ್ ಪಾಸಿಂಗ್ ಏನಿದು ಮೆಸೇಜ್ ಪಾಸಿಂಗ್ ಮೆಸೇಜ್ ಪಾಸಿಂಗ್ ಇಸ್ ಅ ಪ್ರೋಸೆಸ್ ಬೈ ವಿಚ್ ಒನ್ ಆಬ್ಜೆಕ್ಟ್ ಕ್ಯಾನ್ ಇಂಟ್ರಾಕ್ಟ್ ವಿತ್ ಅದರ್ ಆಬ್ಜೆಕ್ಟ್ ಈಸ್ ಕಾಲ್ಡ್ ಮೆಸೇಜ್ ಪಾಸಿಂಗ್ ನಾನು ಅವಾಗಲೇ ಹೇಳಿದೆ ಆಬ್ಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಈಚ್ ಆಬ್ಜೆಕ್ಟ್ ಇನ್ ದ ಕ್ಲಾಸ್ ಆರ್ ಈಚ್ ಆಬ್ಜೆಕ್ಟ್ಸ್ ಇನ್ ದ ಪ್ರೋಗ್ರಾಮ್ ವಿಲ್ ಇಂಟ್ರಾಕ್ಟ್ ವಿತ್ ಅದರ್ ಆಬ್ಜೆಕ್ಟ್ಸ್ ಬೇರೆ ಆಬ್ಜೆಕ್ಟ್ಸ್ ಮತ್ತೊಂದು ಆಬ್ಜೆಕ್ಟ್ ಜೊತೆಗೆ ಇಂಟ್ರಾಕ್ಟ್ ಮಾಡ್ತಾ ಹೋಗ್ತವೆ ಅಥವಾ ಡಿಸ್ಕಸ್ ಮಾಡ್ತಾ ಹೋಗ್ತವೆ ಯಾವ ಮುಖಾಂತರ ಮೆಸೇಜ್ ಪಾಸ್ ಮಾಡೋದ್ರ ಮುಖಾಂತರ ಈಗ ನೀವು ಕಂಪ್ಯೂಟರ್ನಲ್ಲಿ ದೇರ್ ಆರ್ ಸೋ ಮೆನಿ ಡಿವೈಸಸ್ ಆರ್ ಪೆರಿಫೆರಲ್ಸ್ ರೈಟ್ ಕೀಬೋರ್ಡ್ ಇದೆ ಮೌಸ್ ಇದೆ ಪ್ರಿಂಟರ್ ಇದೆ ಸ್ಪೀಕರ್ ಇದೆ ಸಿ ಕಂಪ್ಯೂಟರ್ ಅಲ್ಲಿ ಈ ಎಲ್ಲಾ ಡಿವೈಸ್ಗಳು ಒಂದೇ ಸರಿ ಕೆಲಸ ನಡೀತಾ ಇರತ್ತೆ ಅನ್ಕೊಂಡ್ರ ಯಾವಾಗಂದ್ರೆ ಯಾವಾಗ ಹೇಗಂದ್ರೆ ಹಾಗೆ ನೋ ಅಂಟಿಲ್ ಅನ್ಲೆಸ್ ಅವುಗಳನ್ನ ನಾವು ಆಬ್ಜೆಕ್ಟ್ಸ್ ಅಂತ ಅನ್ಕೊಳ್ಳೋಣ ಈ ಆಬ್ಜೆಕ್ಟ್ ಏನ್ ಮಾಡ್ಬೇಕು ಅಂದ್ರೆ ಆಕ್ಟಿವೇಟ್ ಆಗ್ಬೇಕು ಯಾವ ರೀತಿ ಮೆಸೇಜ್ ಪಾಸ್ ಆಗುತ್ತೆ ಅದಕ್ಕೆ ಫಾರ್ ಎಕ್ಸಾಂಪಲ್ ಐ ಆಮ್ ಗಿವಿಂಗ್ ಅ ಕಮ್ಯಾಂಡ್ ಟು ಟೇಕ್ ಅ ಪ್ರಿಂಟ್ ಅವಾಗ ಏನಾಗುತ್ತೆ ಅಂದ್ರೆ ಸಿಪಿಯು ಆಟೋಮೆಟಿಕ್ ಆಗಿ ಒಂದು ಕಮ್ಯಾಂಡ್ ಅನ್ನ ಪಾಸ್ ಮಾಡುತ್ತೆ ಪ್ರಿಂಟರ್ಗೆ ಪ್ಲೀಸ್ ಗೆಟ್ ರೆಡಿ ಟು ಟೇಕ್ ಪ್ರಿಂಟ್ ಔಟ್ ಅಂತ ಟು ಗಿವ್ ಅ ಪ್ರಿಂಟ್ ಔಟ್ ಅಂತ ಅವಾಗ ಒಂದು ಆಬ್ಜೆಕ್ಟ್ ಏನಾಗ್ತಾ ಇದೆ ಅಂದ್ರೆ ಮೆಸೇಜ್ ಪಾಸ್ ಆಗ್ತಾ ಇದೆ ಅವಾಗ ಪ್ರಿಂಟರ್ ಅನ್ನೋ ಆಬ್ಜೆಕ್ಟ್ ಏನಾಗುತ್ತೆ ಎನೇಬಲ್ ಆಗುತ್ತೆ ಅಥವಾ ಆಕ್ಟಿವೇಟ್ ಆಗುತ್ತೆ ಸೊ ನಾನು ಕಳಿಸುವಂತ ಕೋಡ್ನ ಅಥವಾ ನಾನು ಕಳಿಸುವಂತ ರಿಕ್ವೆಸ್ಟ್ ಅಥವಾ ಕಮ್ಯಾಂಡ್ ಏನಿದೆ ಅದನ್ನ ಎಕ್ಸಿಕ್ಯೂಟ್ ಮಾಡುತ್ತೆ ಅದು ಕೀಬೋರ್ಡ್ ಅಲ್ಲೂ ಅಷ್ಟೇನೆ ಅಥವಾ ಮೌಸ್ ಅಲ್ಲೂ ಅಷ್ಟೇನೆ ಯಾವಾಗಂದ್ರೆ ಹಾಗೆಲ್ಲ ವರ್ಕ್ ಮಾಡಲ್ಲ ಸ್ಪೀಕರ್ ಅಷ್ಟೇನೆ ಅನ್ಲೆಸ್ ನಾನು ಆಡಿಯೋನ ಕೇಳಲಿಲ್ಲ ಅಥವಾ ಕಮ್ಯಾಂಡ್ ಕೊಡ್ಲಿಲ್ಲ ಇದನ್ನ ಪ್ಲೇ ಮಾಡುವಂತ ಸ್ಪೀಕರ್ ವರ್ಕ್ ಆಗಲ್ಲ ಸೌಂಡ್ ಬರ್ತಾ ಇರೋದಿಲ್ಲ ಬರಲ್ಲ ಕೂಡ ಯಾವಾಗ ನಾನು ಅದಕ್ಕೆ ಕಮ್ಯಾಂಡ್ ನ ಕಳಿಸಿ ಮೆಸೇಜ್ ನ ಕಳಿಸಿ ಗೆಟ್ ರೆಡಿ ಅಂತ ಹೇಳಿ ಮತ್ತೆ ಕೋಡ್ ನ ಕಳಿಸ್ಕೊಡ್ತೀನೋ ಅವಾಗ ಮಾತ್ರ ಅದು ಆಕ್ಟಿವೇಟ್ ಆಗುತ್ತೆ ಸೊ ಸೌಂಡ್ ನ ಪ್ರೊಡ್ಯೂಸ್ ಮಾಡುತ್ತೆ ಅಂದ್ರೆ ಸೊ ಸ್ಪೀಕರ್ ಅಲ್ಲಿ ನಮಗೆ ವಾಯ್ಸ್ ಬರುತ್ತೆ ಸೌಂಡ್ ಬರುತ್ತೆ ಓಕೆ ದಿಸ್ ಇಸ್ ಹೌ ಒಂದು ಪ್ರೋಗ್ರಾಮ್ ಅಲ್ಲಿ ಕೂಡ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಪ್ರೋಗ್ರಾಮ್ ಇಸ್ ನಥಿಂಗ್ ಬಟ್ಸ್ ಎ ಪ್ರಾಬ್ಲಮ್ ರೈಟ್ ಪ್ರಾಬ್ಲಮ್ ನ ನಾವು ಹೇಗ್ ಬೇಕೋ ಹಾಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ತಾ ಇದೀವಿ ಯಾವ್ಯಾವ ಡಿವೈಸ್ ಹೇಗೆ ಬೇಕು ಹೇಗೆ ಬೇಕು ಅನ್ನೋದನ್ನ ಡಿಸೈನ್ ಮಾಡ್ಕೊಳ್ತಾ ಇದೀವಿ ಅಲ್ಲಿ ಮೆಸೇಜಸ್ ನ ನಾವು ಕಮ್ಯುನಿಕೇಟ್ ಮಾಡ್ಕೊಳ್ತಾ ಇದೀವಿ ಓವರ್ ಆಲ್ ದ ಅರೌಂಡ್ ದಿ ಕೋಡ್ ಆಬ್ಜೆಕ್ಟ್ಸ್ ನಲ್ಲಿ ಕೋಡ್ ಅಲ್ಲಿ ಇರುವಂತ ಆಬ್ಜೆಕ್ಟ್ಸ್ ನ ನಾವು ಒಂದಕ್ಕೊಂದು ಇಂಟರಾಕ್ಟ್ ಮಾಡ್ಕೊಳಕ್ಕೆ ಈ ಒಂದು ಮೆಸೇಜ್ ಪಾಸಿಂಗ್ ಕಾನ್ಸೆಪ್ಟ್ ನ ಯೂಸ್ ಮಾಡ್ತಾ ಇದೀವಿ ನೆಕ್ಸ್ಟ್ ಇನ್ಹೆರಿಟೆನ್ಸ್ ಸೊ ಇನ್ಹೆರಿಟೆನ್ಸ್ ಅನ್ನೋ ಕಾನ್ಸೆಪ್ಟು ನೀವು ಆಲ್ರೆಡಿ ಫಸ್ಟ್ ಇಯರ್ ಅಲ್ಲೇ ಕಲ್ತಿದ್ರ ಇನ್ಹೆರಿಟೆನ್ಸ್ ಅನ್ನೋದು ಏನ್ ಮಾಡ್ತಾ ಇದೆ ಸೊ ವಿ ಆರ್ ಆಕ್ಸೆಸಿಂಗ್ ಸಮ್ ಪ್ರಾಪರ್ಟೀಸ್ ಫ್ರಮ್ ಅಪ್ಪರ್ ಆರ್ ಹೈಯರ್ ಕೇಸ್ ಆರ್ ಹೈಯರ್ ಒಂದು ಕ್ಲಾಸ್ ಇಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕೆಲವೊಂದು ಪ್ರಾಪರ್ಟೀಸ್ ನ ಆಕ್ಸೆಸ್ ಮಾಡ್ಕೊಂಡು ಇನ್ನೊಂದು ಹೊಸ ಒಂದು ಕ್ಲಾಸ್ ನ ಅಥವಾ ಹೊಸ ಒಂದು ಕೇಸ್ ನ ನಾವು ಪ್ರೊಡ್ಯೂಸ್ ಮಾಡ್ಕೊಳ್ತಾ ಇದೀವಿ ದಟ್ ಇಸ್ ಕಾಲ್ಡ್ ಇನ್ಹೆರಿಟೆನ್ಸ್ ನಮ್ಮಲ್ಲೂ ಬರುತ್ತೆ ಇನ್ಹೆರಿಟೆನ್ಸ್ ಪ್ರಾಪರ್ಟೀಸ್ ಹೆರಿಡಿಟಿ ಅಂತ ಹೇಳ್ತೀವಿ ಅಪ್ಪನ ತರ ಮಗ ತಾಯಿ ತರ ಮಗಳು ಓಕೆ ಸೊ ದಟ್ ಈಸ್ ಹೆರಿಡಿಟಿ ಕೆಲವೊಂದು ಪ್ರಾಪರ್ಟೀಸ್ ಮಾತ್ರ ಎಲ್ಲಾನು ಅಲ್ಲ ಜೆರಾಕ್ಸ್ ಅಲ್ಲ ಇದು ಓಕೆ ಸೊ ಫ್ಯೂ ಪ್ರಾಪರ್ಟೀಸ್ ಓನ್ಲಿ ವಿಲ್ ಇನ್ಹೆರಿಟೆಡ್ ಫ್ರಮ್ ಅವರ್ ಪೇರೆಂಟ್ ಕ್ಲಾಸ್ ಟು ಚೈಲ್ಡ್ ಕ್ಲಾಸ್ ಆರ್ ಅಪ್ಪರ್ ಕ್ಲಾಸ್ ಟು ಲೋಯರ್ ಕ್ಲಾಸ್ ಆರ್ ಬೇಸ್ ಕ್ಲಾಸ್ ಟು ಸಬ್ ಕ್ಲಾಸ್ ಬೇಸ್ ಕ್ಲಾಸ್ ಇಂದ ಸಬ್ ಕ್ಲಾಸ್ಗೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ ಡೇಟಾ ಅನ್ನೋದು ಅಥವಾ ಕೆಲವೊಂದು ಪ್ರಾಪರ್ಟೀಸ್ ನಾವೇನ್ ಮಾಡ್ತಾ ಇರ್ತೀವಿ ಅಂದ್ರೆ ಇನ್ಹೆರಿಟ್ ಮಾಡ್ತೀವಿ ಏನಕ್ಕೆ ಅಂದ್ರೆ ಅಗೈನ್ ಟು ಸೇವ್ ದಿ ಕೋಡ್ ಕೋಡ್ ಆಲ್ರೆಡಿ ಕೋಡ್ ಇದೆ ಅಂದ್ರೆ ಮತ್ತೆ ಅದೇ ಕೋಡ್ ನ ನೀವು ಬರ್ಕೊಳ್ಳೋ ಅವಶ್ಯಕತೆ ಇದೆಯಾ ಇಲ್ಲ ಬೇರೆ ಯಾವುದೋ ಕ್ಲಾಸ್ ಅಲ್ಲಿ ಇದೆ ಕೋಡು ಆ ಕೋಡ್ನೇ ಇಲ್ಲಿ ನೀವೇನ್ ಮಾಡ್ತಾ ಇದೀಯ ಅಂದ್ರೆ ಇನ್ಹೆರಿಟ್ ಮಾಡ್ಕೊಳ್ತಾ ಇದೀರಾ ಅಲ್ಲಿಂದ ಇಲ್ಲಿಗೆ ತಗೊಳ್ತಾ ಇದ್ದೀರಾ ಅಷ್ಟೇನೆ ಸೊ ಆಲ್ರೆಡಿ ಇರುವಂತ ಕೋಡ್ನೇ ನೀವು ಮತ್ತೆ ಮತ್ತೆ ಯೂಸ್ ಮಾಡ್ಕೋಬೇಕು ಬಿಟ್ರೆ ಮತ್ತೆ ಮತ್ತೆ ನೀವು ರೈಟ್ ಮಾಡ್ತಾ ಇದೀರಾ ಅಂದ್ರೆ ಪ್ರೋಗ್ರಾಮ್ ಸೈಜ್ ದೊಡ್ಡದಾಗ್ತಾ ಹೋಗುತ್ತೆ ಪ್ರೋಗ್ರಾಮ್ ಸೈಜ್ ದೊಡ್ಡದಾಗೋದಲ್ಲ ನನಗೆ ಇಂಪಾರ್ಟೆಂಟು ಈಸಿಯಾಗಿ ಪ್ರೋಗ್ರಾಮ್ ನನಗೆ ನನಗೆ ಬೇಕಾಗಿರುವಂತ ಎಲ್ಲ ಕೆಲಸನ ಮಾಡ್ಕೊಡ್ಬೇಕು ಸೊ ಅದಕ್ಕೆ ಬೇಕಾಗಿರುವಂತ ಫೀಚರ್ಸ್ ಲ್ಯಾಂಗ್ವೇಜ್ ಅಲ್ಲಿ ಇದೆಯಾ ಅಂತ ನಾವು ಫಸ್ಟ್ ನೋಡ್ಕೊಡ್ತೀವಿ ಎಸ್ ವಿ ಹ್ಯಾವ್ ದಟ್ ಈಸ್ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ ಸೊ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ ಇರೋದ್ರಿಂದ ಆಲ್ರೆಡಿ ಕೋಡ್ ಇರೋದು ಸೊ ಈಸಿಯಾಗಿ ನಾವು ಅದನ್ನ ಬಳಸ್ಕೊಂಡು ಈ ಪ್ರೋಗ್ರಾಮ್ ಅಲ್ಲಿ ಹೊಸದಾಗಿ ಏನ್ ಪ್ರೋಗ್ರಾಮ್ ಮಾಡ್ತೀವಿ ಆ ಪ್ರೋಗ್ರಾಮ್ ಅಲ್ಲಿ ಆ ಕೋಡ್ ನ ಕೆಲಸ ಏನಿದೆ ಅದನ್ನ ಇಲ್ಲಿಂದ ಕೂಡ ನಾವು ಎಕ್ಸಿಕ್ಯೂಟ್ ಮಾಡ್ಬೋದು ಅಥವಾ ಮಾಡ್ಕೋಬಹುದು ಇಟ್ ಈಸ್ ಎ ಪ್ರೋಸೆಸ್ ಬೈ ವಿಚ್ ಆಬ್ಜೆಕ್ಟ್ ಆಫ್ ಒನ್ ಕ್ಲಾಸ್ ಅಕ್ವೈರ್ ದಿ ಪ್ರಾಪರ್ಟೀಸ್ ಆಫ್ ಆರ್ ಪ್ರಾಪರ್ಟೀಸ್ ಆಗಿರ್ಬೋದು ಅಥವಾ ಫೀಚರ್ಸ್ ಆಫ್ ದಿ ಆಬ್ಜೆಕ್ಟ್ ಅನದರ್ ಕ್ಲಾಸ್ ಬೇರೆ ಒಂದು ಕ್ಲಾಸ್ ನಲ್ಲಿ ಇರುವಂತ ಆಬ್ಜೆಕ್ಟ್ ನ ಪ್ರಾಪರ್ಟೀಸ್ ಆಗಿರ್ಬೋದು ಅಥವಾ ಫೀಚರ್ಸ್ ನ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ ಅಕ್ವೈರ್ ಮಾಡ್ಕೊಂಡು ಹೊಸ ಒಂದು ಆಬ್ಜೆಕ್ಟ್ ಗೆ ಬೇಕಾಗಿರುವಂತಹ ಒಂದು ಪ್ರಾಪರ್ಟೀಸ್ ನ ಬಿಲ್ಡ್ ಮಾಡ್ತಾ ಹೋಗ್ತೀವಿ ದ ಕಾನ್ಸೆಪ್ಟ್ ಆಫ್ ಇನ್ಹೆರಿಟೆನ್ಸ್ ಪ್ರೊವೈಡ್ಸ್ ದಿ ಐಡಿಯಾ ಆಫ್ ರೀಯೂಸಬಿಲಿಟಿ ಓಕೆ ಸೊ ಅಂದ್ರೆ ಕೋಡ್ ಇದೆ ಆಲ್ರೆಡಿ ಆ ಕೋಡ್ನೇ ಮತ್ತೆ ಮತ್ತೆ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅನ್ನೋ ಒಂದು ಕಾನ್ಸೆಪ್ಟ್ ನ ಇಲ್ಲಿ ಅಥವಾ ಐಡಿಯಾನ ಇಲ್ಲಿ ನಾವು ನೋಡ್ಬೋದು ಯು ಕ್ಯಾನ್ ಆಡ್ ಅಡಿಷನಲ್ ಫ್ಯೂಚರ್ಸ್ ಟು ದಿ ಎಕ್ಸಿಸ್ಟಿಂಗ್ ಕ್ಲಾಸ್ ವಿತೌಟ್ ಎನಿ ಡಿಸ್ಟರ್ಬೆನ್ಸ್ ಈಗ ಕೆಲವೊಂದು ಪ್ರಾಪರ್ಟೀಸು ನಿಮ್ಮ ತಂದೆ ತಾಯಿನಲ್ಲಿ ಇರುವಂತವು ನಿಮ್ಮಲ್ಲೂ ಇರುತ್ತೆ ಆದ್ರೆ ಅವರಲ್ಲಿರೋ ಎಲ್ಲಾ ಗುಣಗಳು ನಿಮ್ಮಲ್ಲಿಲ್ಲ
ಹಂಗಂತ ಹೇಳ್ಬಿಟ್ಟು ನಿಮ್ಮಲ್ಲಿರುವಂತ ಎಲ್ಲ ಗುಣಗಳು ಅವರಲ್ಲೂ ಇಲ್ಲ, ಆದ್ರೆ ಕೆಲವೊಂದು ಗುಣಗಳು ಅವರಲ್ಲಿರೋ ನಿಮ್ಮಲ್ಲಿದೆ. ಓಕೆ, ಸೊ ನಿಮ್ಮದೇ ಆದ ಗುಣಗಳ ಜೊತೆಗೆ ಕೆಲವೊಂದು ಗುಣಗಳು ಅಲ್ಲಿಂದ ಬಂದಿರುತ್ತೆ. ದಟ್ಸ್ ವೈ ಇಟ್ ಈಸ್ ವಿ ಕ್ಯಾನ್ ಆಡ್ ಅಡಿಷನಲ್ ಫೀಚರ್ಸ್. ನಾನು ಹೈಯರ್ ಕ್ಲಾಸ್ ಅಥವಾ ಪೇರೆಂಟ್ ಕ್ಲಾಸ್ ಇಂದ ಕೆಲವೊಂದು ಫೀಚರ್ಸ್ನ ತಗೊಂಡು ಇನ್ನು ಅಡಿಷನಲ್ ಕೆಲವೊಂದನ್ನ ಆಡ್ ಮಾಡಿ ಹೊಸ ಒಂದು ಕ್ಲಾಸ್ನ ಅಥವಾ ಹೊಸ ಒಂದು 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 ಇದನ್ನ ಬ್ಲಾಕ್ನ ಮಾಡ್ಯೂಲ್ನ ಡಿಸೈನ್ ಮಾಡ್ಕೊಳ್ತಾ ಹೋಗ್ತೀನಿ ಇಲ್ಲಿ. ಓಕೆ, ಸೊ ಈ ಕಾನ್ಸೆಪ್ಟ್ನ ಇಲ್ಲಿ ನಾವು ಇನ್ಹೆರಿಟೆನ್ಸ್ ಅಂತ ಹೇಳೋದು. ರೈಟ್, ವೈ ಸಿ ಲ್ಯಾಂಗ್ವೇಜ್ ಈಸ್ ನಾಟ್ ಊಪ್ಸ್ ಸಿ ಲ್ಯಾಂಗ್ವೇಜ್ ಅಂತ ಅವಾಗಲೇ ಹೇಳ್ತಾ ಇದೆ. ಇದು ಸಿ ಲ್ಯಾಂಗ್ವೇಜ್ ಅನ್ನೋದು ಯಾಕೆ ಊಪ್ಸ್ ಅಲ್ಲ, ಯಾಕೆ ಅಂದ್ರೆ ಇಟ್ ಡಸಂಟ್ ಹ್ಯಾವ್ ದಿ ಕಾನ್ಸೆಪ್ಟ್ ಆಫ್ ಇನ್ಹೆರಿಟೆನ್ಸ್. ಸಿ ಪ್ಲಸ್ ಪ್ಲಸ್ ನಲ್ಲಿ ಇನ್ಹೆರಿಟೆನ್ಸ್ ಇದೆ, ಸಿ ನಲ್ಲಿ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ ಇಲ್ಲ. ಯಾವಾಗ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ ಇಲ್ವೋ ಸಿ ಪ್ರೋಗ್ರಾಮಿಂಗ್ ಇಸ್ ನಾಟ್ ಎ ಊಪ್ಸ್. ವೈಲ್ ಯು ಕ್ಯಾನ್ ಎಂಬೆಡ್ ಫಂಕ್ಷನ್ ಪಾಯಿಂಟರ್ ಇನ್ ಸಿ, ಸಿ ಸ್ಟ್ರಕ್ಚರ್ ದೇ ಅರೆಂಟ್ ಅಪ್ ಪ್ರಾಪರ್ ಕ್ಲಾಸಸ್ ಇನ್ ದಿ ಊಪ್ಸ್ ಸೆನ್ಸ್ ಅಂಡ್ ಸಚ್ ಎಂಬೆಡೆಡ್ ಫಂಕ್ಷನ್ ಪಾಯಿಂಟರ್ ಡಸ್ ನಾಟ್ ರೆಪ್ರೆಸೆಂಟ್ ಮೆಥಡ್ಸ್. ಇಲ್ಲಿ ಪಾಯಿಂಟರ್ಸ್ನ ನಾವು ಯೂಸ್ ಮಾಡಲ್ಲ, ಯಾವುದರಲ್ಲಿ ಊಪ್ಸಲ್ಲಿ ಪಾಯಿಂಟರ್ಸ್ನ ನಾವು ಯೂಸ್ ಮಾಡೋಕೆ ಹೋಗೋದಿಲ್ಲ, ಸಿನಲ್ಲಿ ಪಾಯಿಂಟರ್ಸ್ನ ಯೂಸ್ ಮಾಡ್ತಾ ಹೋಗ್ತೀವಿ. ದೇರ್ ಈಸ್ ನೋ ನೊಟೇಷನ್ ಆಫ್ ಪ್ರೈವೇಟ್ ಪಬ್ಲಿಕ್ ನಂಬರ್ ಇನ್ ದ ಸಿ ಸ್ಟ್ರಕ್ಚರ್. ಇಲ್ಲಿ ಆಕ್ಸೆಸ್ ಸ್ಪೆಸಿಫೈಯರ್ಸ್ ಅಂತ ಬರುತ್ತೆ, ಯಾವುದರಲ್ಲಿ ಊಪ್ಸಲ್ಲಿ ಪ್ರೈವೇಟು, ಪಬ್ಲಿಕ್ಕು, ಪ್ರೊಟೆಕ್ಟೆಡ್ ಅಂತ. ಈ ಥರದ ಒಂದು ನೊಟೇಷನ್ಸು ನಾವು ಸಿ ಪ್ರೋಗ್ರಾಮಿಂಗ್ ಸ್ಟ್ರಕ್ಚರಲ್ಲಿ ನೋಡಲ್ಲ, ವಿಚ್ ಅದರ್ವೈಸ್ ಆರ್ ಕ್ಲೋಸೆಸ್ಟ್ ಥಿಂಗ್ಸ್ ಟು ಕ್ಲಾಸಸ್ ಇನ್ ಆಬ್ಜೆಕ್ಟ್ ಓರಿಯೆಂಟೆಡ್ ಲ್ಯಾಂಗ್ವೇಜಸ್. ಆಬ್ಜೆಕ್ಟ್ ಓರಿಯೆಂಟೆಡ್ ಲ್ಯಾಂಗ್ವೇಜ್ ಅಲ್ಲಿ ಇವು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಜೊತೆಗೆ ತುಂಬಾ ಕ್ಲೋಸೆಸ್ಟ್ ಆಗಿರುವಂತ ಒಂದು ಕಾನ್ಸೆಪ್ಟ್ ಕೂಡ. ಯಾವುದು? ಪ್ರೈವೇಟು ಮತ್ತೆ ಪಬ್ಲಿಕ್ ಪ್ರೊಟೆಕ್ಟೆಡ್ ಇವೆಲ್ಲ. ಓಕೆ, ಸೊ ಇಷ್ಟು. ಮತ್ತೆ ಸಿ ಪ್ಲಸ್ ಪ್ಲಸ್ ಡಸಂಟ್ ಹ್ಯಾವ್ ದ ಏನೋ ಸಿ ಡಸಂಟ್ ಹ್ಯಾವ್ ಫೋಕಸ್ ಇಟ್ ಓಂಟ್ ಫೋಕಸ್ ಆನ್ ದ ಡೇಟಾ, ಇಟ್ ಫೋಕಸ್ ಆನ್ ಓನ್ಲಿ ದ ಫಂಕ್ಷನ್ಸ್. ಯಾವುದು? ಸಿ. ಬಟ್ ವೆರಾಸ್ ಊಪ್ಸ್ ಅಲ್ಲಿ ನಾವು ಫಂಕ್ಷನ್ಸ್ ಮೇಲೆ ಫೋಕಸ್ ಮಾಡಿದೆ, ಡೇಟಾ ಮೇಲೆ ಫೋಕಸ್ ಮಾಡ್ತೀವಿ, ಆಬ್ಜೆಕ್ಟ್ಸ್ ಮೇಲೆ ಫೋಕಸ್ ಮಾಡ್ತೀವಿ. ಓಕೆ, ಇಷ್ಟು ಈ ಒಂದು ಸಿ ಸಾರಿ ಊಪ್ಸ್ ಕಾನ್ಸೆಪ್ಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಸಿ ಲ್ಯಾಂಗ್ವೇಜ್ ಬಗ್ಗೆ ತಿಳ್ಕೊಳ್ಳೋಣ. ಸಿ ಲ್ಯಾಂಗ್ವೇಜ್ ಬೇಕಾಗಿಲ್ಲ ನಿಮಗೆ, ಸೊ ಐ ಕ್ಯಾನ್ ಡೈರೆಕ್ಟ್ಲಿ ಮೂವ್ ಟು ಸಿ ಕಂಪೈಲರ್. ಸಿ ಪ್ರೋಗ್ರಾಮಿಂಗ್ ನಿಮಗೆ ಅವಶ್ಯಕತೆ ಇಲ್ಲ, ಸೊ ವಿ ನೀಡ್ ಟು ಡಿಸ್ಕಸ್ ಅಬೌಟ್ ದಿಸ್. ಲೆಟ್ಸ್ ಸಿ ಯಾವುದು ನಾನು ಮಾಡ್ಬೋದು ಅಂತ ನಾನು ಸರಿ ನೋಡ್ತೀನಿ. ಸೊ ಇದೆಲ್ಲ ಕೂಡ ಯೂಸಿಂಗ್ ಸಿನೇ ಇದೆ. ಓಕೆ, ಸೊ ನೋ ಪ್ರಾಬ್ಲಮ್, ನಾನು ಸಿ ಬಗ್ಗೆ ಏನು ನಿಮಗೇನು ಡಿಸ್ಕಸ್ ಮಾಡೋದಿಲ್ಲ. ಐ ವಿಲ್ ಡೈರೆಕ್ಟ್ಲಿ ಮೂವ್ ಆನ್ ಟು ಎಸ್ ದಟ್ಸ್ ಆಲ್. ಸೊ ಸಿ ಕಾನ್ಸೆಪ್ಟ್ಸ್ ಮಾತ್ರ ಇದೆ, ಇಟ್ಸ್ ಓಕೆ, ನೋ ಪ್ರಾಬ್ಲಮ್. ಸೊ ನನಗೆ ನಾನು ಊಪ್ಸ್ ಕಾನ್ಸೆಪ್ಟ್ನ ಬೇಸಿಕ್ ಏನು ಹೇಳ್ಕೊಟ್ಟಿದ್ದೀನಿ ಇಷ್ಟು ಸಾಕಿದೆ. ಇನ್ನು ಸಿಲೆಬಸ್ಸಲ್ಲಿ ಏನಿದೆ ನಿಮಗೆ ಸಿ ಪ್ಲಸ್ ಪ್ಲಸ್ ಕಾನ್ಸೆಪ್ಟ್ನ ಫೀಚರ್ಸ್ ಆಗಿರ್ಬೋದು ಅವುಗಳ ಬಗ್ಗೆ ಒನ್ ಬೈ ಒನ್ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಮುಂದಿನ ದಿನಗಳಲ್ಲಿ. ಇಷ್ಟು ಸಾಕು. ಓಕೆ, ಥ್ಯಾಂಕ್ ಯು. ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ಯು ಕ್ಯಾನ್ ಆಸ್ಕ್. ಓಕೆ, ಮುನೇಗೌಡ್ರೆ ಎಲ್ಲೋಗ್ಬಿಟ್ಟಿದ್ರಿ? ನಿಮ್ಮ ಫ್ರೆಂಡ್ ಬರಲಿಲ್ವಲ್ರಿ ಇವತ್ತು? ಸಂದೀಪ್ okay, do you have any doubts? Do you have any doubts? Please ask me. No, sir. Akshara, Likita? No, sir. Okay. Amma, Likita, yaru yaru Suchita enaitu? Suchita avaru bartilvala class ge? Okay, fine. Akshara, any doubt? No, sir. Test test dina baradre? Nan varde, sir. Good. Amale?
ಸವಿಂದ ಇವರು ಸವಿಂದಲ್ ಅವರು ಬರೆದಿದ್ದಾರೆ. ಲಕ್ಷ್ಮಿ, ವೇರ್ ಇಸ್ ಲಕ್ಷ್ಮಿ? ಲಕ್ಷ್ಮಿ, ಸುದೀಪ್, ಸಂದೀಪ್ ಇವರೆಲ್ಲ ಒಂದಿನ ಬರ್ತಾರೆ, ಒಂದಿನ ಬರಲ್ಲ. ಓಕೆ ಸುಷ್ಮಾ, ನೀವು ಬರ್ದ್ರ ಟೆಸ್ಟ್ ಇವತ್ತು? ಎಸ್ ಸರ್. ಓಕೆ ಫೈನ್, ಗುಡ್. ಮೂರು ಜನ ಬರ್ದಿದ್ದೀರಾ? ಮೂರು ಇಲ್ಲ ನಾಲ್ಕು ಜನ ಗೊತ್ತಿಲ್ಲ, ಒಬ್ಬರದ್ದು ಮಾತ್ರ ಪೇಪರ್ ಕಳಿಸಿದ್ದೀರಾ, ಸವಿಂದಲ್ ಅದು ಮಾತ್ರ ನನಗೆ ತಲುಪಿದೆ. ಮಿಕ್ಕಿದ ಮೂರು ಜನ ನೀವು ಕಳಿಸಿ ನನಗೆ, ವಾಟ್ಸಪ್ ಮಾಡಿ ನೋಡೋಣ, ಚೆಕ್ ಮಾಡ್ತೀನಿ. ಓಕೆ ಓಕೆ, ಎನಿ ಹಾವ್ ಥ್ಯಾಂಕ್ ಯು. ಇನ್ನೇನಾದರೂ ಡೌಟ್ಸ್ ಇದೆಯಾ ನಿಮಗೆ? ಡೌಟ್ಸ್ ಏನಾದರೂ ಇದ್ರೆ ಕೇಳಿ. ಸೊ ಮೂರು ಗಂಟೆವರೆಗೂ ಅಂತಿತ್ತು, ಈಗ ಎರಡು ಮುಕ್ಕಾಲಾಯಿತು. ಏನಾದರೂ ಡೌಟ್ಸ್ ಇದೆ ನನ್ನ ಕೇಳ್ಬೋದು ನೀವು. ಓಕೆ ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಸಿ ಯು ಇನ್ ನೆಕ್ಸ್ಟ್.